हाय गाइस वेलकम टू प्रश इनफोकन चैनल ना निम्म प्रशांत गाइस इवती वीडियो पान कार्ड के ऑनलाइन मूलक अर्जी सल्लिसोदेगे अंत अन्बिट्टु कंप्लीट आगि इवती वीडियो तिळिसिकोड्ता इदीनि निम्म ओंदु मोबाइल नल्लि नीवु पान कार्ड के आराम अप्लिकेशन हाकबहुदु सो यावुदे रीतियादंत रिस्क अन्नुवंतद्दु इरोदिल्ल सो निम्म ओंदु मोबाइल नल्लि पान कार्ड के अर्जी सल्लिसाद मेले 3 दिनक्के निम्म ओंदु इमेल गे निम्म ओंदु पान कार्ड अन्नुवंतद्दु बरुवंतद्दु हागेने 10 दिनद ओळगे निम्म ओंदु पान कार्ड अन्नुवंतद्दु पोस्ट मुखांतर बंद निम्हे तलपुंतु सो नहीं केवल 107 रूपायली पान कार्ड के अर्जी सलिसबे सो नहीं साइबर सेंटर हादसे निम्हे अली चार्जस 250 रूपाय 300 आगेबू 400 आगेबू रीतिया निम्हे चार्जस सो याद रीतियां चार्जस को मोबाइल केवल 107 रूपायन को अर्जी सलि निम पान कार्डन पड़कोबू सो यारे 18 वर्ष मेलपटीर नहीं वीडियो कंप्लीट स्किप नोड़े ईजी वीडियो नोड़को पान कार्ड के अर्जी सलिसकबू निम्बू फैमिली मेबर्स आगेबू फ्रेंड्स कूड़ा नहीं पान कार्डन अल्लाईकोबूदा बिजनेस कूड़ा नहीं मोबाइल वो वीडियो स्किपे पूर्त नो स्की वीडियो नोड़बिड़ी अंत इवती वीडियो स्टार्ट स्टार्ट मुंचे नम चानल के सब्सक्रेब आगे के ब्लैक कलर सब्सक्रेब बटन क्ली सब्सक्रेब आगे मत अल बरतक बेलन क्ली सेलेक्ट्री ना ये वीडियो हाकोदे नोटिफिकेशन आगे बे ना पान कार्ड के संबंध पट्टिबू आधार कार्ड के संबंध पट्टिबू वोटर ईडी आगेबू जॉब अप्लिकेशन आगेबू सो इतने संबंध पट्टे वीडियोसिवी इन तुम्हें यूज आगता होते हैं सब्सक्रेबी बयसो लाइक अच्छे लाइक सपोर्ट इवती वीडियो स्टार्ट बनी गाइस गैस नोड़बू नान मोबाइल स्क्रीन मेले निम्हे स्टेप अंड स्टेप कंप्लीट तल्स्ता होती इवग नि मोबाइल क्रोम ब्राउज़र अप्लिकेशन ओपन मोबाइल सो क्रोम ब्राउज़र अप्लिकेशन ओपन आद तक निगे बंदू इ पान कार्ड अंतु सर्चन मोबाइल सर्चन मेले वेबसैटू बंदू इन पान अप्लिकेशन अंत बंद है मार्क तोर्ता नोड़बू सो नहीं मेले क्लिकन मोबाइल क्लिकन मेले इनकम टैक्स डिपार्टमेंट पान कार्ड ऑफिशियल वेबसाइट रीतिया बंदू इलेटाप सैट आगे ट्रेन मेले क्लिकन आनि आनकिया बंद सो रीतिया कंप्लीट वेबसाइट ओपन आदमे पान कार्ड के अल्लाई होते सो निम्हे मार्क तोर्ता कंप्लीट स्टेप स्टेप हेकोड़ता होती मोदी नोड़बू निर आपशन को मोदन आपशन अल्लाइन अवंतुद्ध रिजिस्टर यूजर अवंतु रिजिस्टर यूजर अंदर ऐनपा टोकन नंबर को अप्लिकेशन आगती सर्वर डौन रजिस्टर यूजर मेले क्लिक टोकन नंबर हाकि सो एलिंदी अली अल्लाई होबू सो अल्लाई मेले क्लिक फर्स्ट टाइम अप्लाई इलेंगे आपशन बंद पान इंडियन सिटीजन अंतरने न्यू पान फॉरेन सिटीजन अंतु इन आपशन निम्म हत्र ऑलरेडी पान कार्ड अथवा ऐनार करेक्शन अंतर्रे अदान सरीपड़स्कोदे मत एडिट मोदे आपशन यूज मोबाइल सो नानु मोदलने आपशन मेले क्लिकन मोकोतनी न्यू पान इंडियन सिटीजन अंत अदर मेले क्लिकन मोकोतनी निम्हत्र ऑलरेडी पान कार्ड सो अदू नेम आगेबू अथवा निम्न फोटो सिग्नेचर आगेबू चेंज मोबूंतर नहीं आपशन मेले क्लिकन मोबाइल इली क्लीन क्लिकन मोदे सो नोड़बूली कैटगरी अंत नोड़बू अदर मेले क्लिकन इंडिविजुअल अंत सेलेक्ट मोबाइल इली तुम आपशन सो इन कंपनी वर्क सो नहीं अदान कोबू सो ऐन वर्क इंडिविजुअल मेले क्लिकन मोबाइल पर्सनल यूज मीर पान कार्ड अंतर्रे सो अदाले टाइटल अंत को इतर मेले क्लिकन मोबाइल क्लिकन मोदे श्री मत कुमारी रीतिया बरतु सो नहीं हूर आगे श्री मेले क्लिकन मी सो हूर आगे कुमारी मेले क्लिकन मोबाइल सो नीटे क्लिकन मोबाइल टाइटल सो क्लिकन मेले इली लास्ट नेम मिडल नेम मत फस्ट नेम अंतु सो नहीं गमनबू लास्ट नेम आगे फस्ट नेम मिडल नेम अंतु निम्ह स्क्रीन मेले का सो रीतियां पैटर्न निम्बर इतकोबे फॉर एग्जांपल तक प्रमोद के एम अंतु के अंतर्रे तंदर कुमार अंत एम अरे ऊर हेसू मंडी अंतु तक फॉर एग्जांपल इवग प्रमोद अवंतमें लास्ट नेमल हाँ आमके कुमार अवंतद फस्ट नेमली मंड्य अवंतद मिडल नेमल हाँ सो नहीं स्क्रीन मेले गमनताबू निम्हे कंप्लीट नानु
ತೋರಿಸಿದ್ದೀನಿ ಯಾವ್ಯಾವ ರೀತಿ ಹಾಕಬೇಕು ಅಂತ ಅಂದ್ಬಿಟ್ಟು. ನಿಮ್ಮ ಹೆಸರೇನಾದರೂ ಪ್ರಮೋದ್ ಕೆ ಅಂತ, ಬರೀ ಪ್ರಮೋದ್ ಕೆ ಅಂತ ಇದ್ದರೆ ಸೊ ಪ್ರಮೋದ್ ಅನ್ನೋವಂಥದ್ದನ್ನ ಲಾಸ್ಟ್ ನೇಮಲ್ಲಿ ಹಾಕಬೇಕು, ಹಾಗೆಯೇ ಫಸ್ಟ್ ನೇಮಲ್ಲಿ ಇಲ್ಲಿ ಕೆ ಅನ್ನೋವಂಥದ್ದನ್ನ ಹಾಕಬೇಕು. ಕೆ ಅಂದರೆ ಕುಮಾರ್ ಅಂತ ಅಂದ್ಬಿಟ್ಟು ಫುಲ್ ಆಗಿ ಹಾಕಬೇಕಾಗುತ್ತೆ. ಇದನ್ನು ನೀವು ಕ್ಲೀನಾಗಿ ನೋಡಿಕೊಂಡು ಇಲ್ಲಿ ನಿಮ್ಮೊಂದು ಹೆಸರನ್ನ ಟೈಪ್ ಮಾಡ್ಕೋಬೇಕಾಗುತ್ತೆ, ಟೈಪ್ ಮಾಡ್ಕೋತಾ ಇದ್ದೀನಿ ನೋಡ್ಬೋದು. ಸೊ ಟೈಪ್ ಮಾಡ್ಕೊಂಡು ಆದಮೇಲೆ ನೆಕ್ಸ್ಟ್ ನೀವು ಹಾಕುವಂಥದ್ದು ನಿಮ್ಮೊಂದು ಡೇಟ್ ಆಫ್ ಬರ್ತನ. ಸೊ ಡೇಟ್ ಆಫ್ ಬರ್ತನ ಹಾಕೋದು ಹೇಗೆ ಅಂತಂದರೆ, ಸೊ ಡೇಟ್ ಆಫ್ ಬರ್ತ್ ಮೇಲೆ ನೀವು ಕ್ಲಿಕ್ಕನ್ನು ಮಾಡ್ಕೋಬೇಕಾಗುತ್ತೆ. ಸೊ ಡೇಟ್ ಆಫ್ ಬರ್ತ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡು ಆದಮೇಲೆ ಇಲ್ಲಿ ನೋಡ್ಬೋದು, ಇಲ್ಲಿ ಈ ರೀತಿಯಾಗಿ ಬಂದಿರುವಂಥದ್ದು. ಇಲ್ಲಿ ನೀವು ನಿಮ್ಮೊಂದು ಡೇಟ್ ಆಫ್ ಬರ್ತನ್ನು ಕ್ಲೀನಾಗಿ ಎಂಟರ್ ಮಾಡ್ಕೋಬೇಕಾಗುತ್ತೆ. ಸೊ ನೋಡ್ಬೋದು ಎಂಟರನ್ನು ಮಾಡ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ನೀವು ನಿಮ್ಮೊಂದು ಡೇಟ್ ಆಫ್ ಬರ್ತನ್ನು ಎಂಟರ್ ಮಾಡ್ಕೋಬೇಕು. ಸೊ ಎಂಟರ್ ಮಾಡ್ಕೊಂಡು ಆದಮೇಲೆ ನೋಡ್ಬೋದು ನೆಕ್ಸ್ಟ್ ಬರುವಂಥದ್ದು ಇಮೇಲ್ ಐ ಡಿ ಕ್ಲೀನಾಗಿ ಹಾಕೋಬೇಕಾಗುತ್ತೆ. ಹೇಗೆ ಅಂತಂದರೆ, ನಿಮಗೆ ಇಮೇಲನ್ನು ಮಾಡ್ತಾ ಇರ್ತಾನೆ ನಿಮ್ಮೊಂದು ಅಕ್ಲೈನ್ಮೆಂಟ್ ಆಗಿರ್ಬೋದು. ಇಲ್ಲಿ ನೀವು 107 ರೂಪಾಯಿನ ಪೇಮೆಂಟ್ ಮಾಡಾದ್ಮೇಲೆ ಆ ಪೇಮೆಂಟ್ ಲಿಸ್ಟು ಕೂಡ ನಿಮಗೆ ಮೇಲ್ ಮಾಡ್ತಾರೆ. ಹಾಗೆಯೇ 3 ದಿನಕ್ಕೆ ಕರೆಕ್ಟಾಗಿ ನಿಮಗೆ ನಿಮ್ಮೊಂದು ಪಾನ್ ಕಾರ್ಡನ್ನು ಈ ಮೇಲ್ ಮಾಡ್ತಾರೆ, ಅದನ್ನು ನೀವು ಯೂಸ್ ಮಾಡ್ತಾ ಇರ್ಬೋದು ನಿಮಗೆ ಸ್ಮಾರ್ಟ್ ಕಾರ್ಡ್ ಬರುವವರೆಗೂ ಕೂಡ. ಸೊ 10 ದಿನದ ಒಳಗೆ ಸ್ಮಾರ್ಟ್ ಕಾರ್ಡ್ ಬರುತ್ತೆ. ಅದಾದಮೇಲೆ ನೋಡ್ಬೋದು ಇಲ್ಲಿ ಮೊಬೈಲ್ ನಂಬರ್ನ ಎಂಟರ್ ಮಾಡ್ಕೋಬೇಕಾಗುತ್ತೆ, ಮೊಬೈಲ್ ನಂಬರ್ನ ಕ್ಲೀನಾಗಿ ನೀವು ಎಂಟರ್ ಮಾಡ್ಕೋಬೇಕು. ಸೊ ಎಂಟರ್ ಮಾಡ್ಕೊಂಡು ಆದಮೇಲೆ ಇಲ್ಲಿ ಇರ್ತಕ್ಕಂಥ ಒಂದು ಬಾಕ್ಸ್ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ಕನ್ನು ಮಾಡಿಕೊಂಡು ರೈಚ್ ಮಾರ್ಕ್ ಬರುತ್ತೆ. ಸೊ ಕ್ಲಿಕ್ಕನ್ನು ಮಾಡ್ಕೋಬೇಕು. ಸೊ ಕ್ಲಿಕ್ಕನ್ನು ಮಾಡ್ಕೊಂಡು ಆದಮೇಲೆ ನೀವು ಕ್ಯಾಪ್ಚಾವನ್ನು ಹಾಕ್ತಾ ಹೋಗಬೇಕಾಗುತ್ತೆ. ಕ್ಯಾಪ್ಚಾವನ್ನು ನೋಡ್ಬೋದು, ಇಲ್ಲಿ ಇರ್ತಕ್ಕಂಥ ಕ್ಯಾಪ್ಚಾವನ್ನು ನೋಡಿಕೊಂಡು ಇಲ್ಲಿ ಎಂಟರ್ ಮಾಡ್ಕೋಬೇಕಾಗುತ್ತೆ ಈ ಒಂದು ಬಾಕ್ಸಲ್ಲಿ. ಸೊ ಕ್ಲೀನಾಗಿ ಆ ಒಂದು ಬಾಕ್ಸಲ್ಲಿ ಎಂಟರ್ ಮಾಡ್ಕೊಂಡು ಆದಮೇಲೆ ಕೆಳಗಡೆ ನೋಡ್ಬೋದು ಸಬ್ಮಿಟ್ ಅನ್ನುವಂಥ ಆಪ್ಷನ್ ಇದೆ, ಹಾಗೆಯೇ ರೀಸೆಟ್ ಅನ್ನುವಂಥ ಆಪ್ಷನ್ ಇದೆ. ಇಲ್ಲಿ ರೀಸೆಟ್ ಮೇಲೆ ಕ್ಲಿಕ್ಕನ್ನು ಮಾಡಿದ್ರೆ ಕಂಪ್ಲೀಟಾಗಿ ನೀವು ಫಸ್ಟಿಂದ ಹಾಕಬೇಕಾಗುತ್ತೆ. ಸಬ್ಮಿಟ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡ್ರೆ ನೆಕ್ಸ್ಟ್ ಪೇಜಿಗೆ ಕರ್ಕೊಂಡೋಗುತ್ತೆ. ಸೊ ನಾನು ಇಲ್ಲಿ ಕಂಪ್ಲೀಟಾಗಿ ಹಾಕ್ಬಿಟ್ಟು ಸಬ್ಮಿಟ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೋತೀನಿ. ಸೊ ನೋಡ್ಬೋದು ನಾನು ಕ್ಲಿಕ್ಕನ್ನು ಮಾಡ್ತಾ ಇದ್ದೀನಿ ಸಬ್ಮಿಟ್ ಮೇಲೆ. ಕ್ಲಿಕ್ಕನ್ನು ಮಾಡ್ತಿದ್ದಂಗೆ ನೋಡ್ಬೋದು ನೆಕ್ಸ್ಟ್ ನಿಮಗೆ ಇನ್ನೊಂದು ಪೇಜ್ ಓಪನ್ ಆಗುವಂಥದ್ದು. ಸೊ ಇಲ್ಲಿ ಲೋಡಿಂಗ್ ಅನ್ನು ತಗೊಂಡು ಇನ್ನೊಂದು ಪೇಜ್ ಓಪನ್ ಆಗಿದೆ. ಸೊ ಇಲ್ಲಿ ನೋಡ್ಬೋದು ನಿಮಗೆ ಇಲ್ಲಿ ಟೋಕನ್ ನಂಬರ್ ಅಂತ ಕೊಟ್ಟಿರ್ತಾನೆ, ಇದನ್ನು ನೀವು ಸ್ಕ್ರೀನ್ ಶಾಟ್ ತೆಗೆದು ಇಕ್ಕೋಬೇಕಾಗುತ್ತೆ. ಏನಕ್ಕೆ ಅಂತಂದರೆ, ಈ ಒಂದು ಅಪ್ಲಿಕೇಶನಲ್ಲಿ ಸರ್ವರ್ ಡೌನ್ ಆಗ್ತಾ ಇರುತ್ತೆ. ನೀವು ಅಪ್ಲಿಕೇಶನ್ ಹಾಕ್ತಾ ಇರ್ತೀರಾ, ಅವ್ರ ಮಧ್ಯೆ ಸರ್ವರ್ ಡೌನ್ ಆಯಿತು ಅಂತಂದರೆ ನೀವು ಫಸ್ಟಿಂದ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಸೊ ನೀವು ರಿಜಿಸ್ಟರ್ ಯೂಸರ್ ಅಂತ ಇದೆಯಲ್ಲ ನಾನು ಸ್ಟಾರ್ಟಿಂಗ್ ಹೇಳ್ದಂಗೆ, ನೀವು ಅಲ್ಲಿ ಹೋಗ್ಬಿಟ್ಟು ಟೋಕನ್ ನಂಬರ್ನ ಹಾಕಿ ಡೇಟ್ ಆಫ್ ಬರ್ತನ್ನು ಹಾಕಿದ್ರೆ ನೀವು ಎಲ್ಲಿಂದ ಅಪ್ಲಿಕೇಶನ್ ನಿಲ್ಲಿಸಿರ್ತೀರಾ ಅಲ್ಲಿಂದ ನೀವು ಅಪ್ಲಿಕೇಶನ್ ಹಾಕೊಂಡು ಹೋಗ್ಬೋದು. ಅದಕ್ಕಾಗಿ ಇದನ್ನು ಕ್ಲೀನಾಗಿ ನೋಡ್ಕೋಬೇಕಾಗುತ್ತೆ. ಸೊ ಅದಾದಮೇಲೆ ಇಲ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ಕನ್ನು ಮಾಡ್ಕೋಬೇಕಾಗುತ್ತೆ. ನಿಮಗೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡು ಆದಮೇಲೆ ಈ ರೀತಿಯಾಗಿ ಬರುವಂಥದ್ದು. ಇಲ್ಲಿ ನೀವು ಕಂಪ್ಲೀಟಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಸ್ಟೆಪ್ಸ್ಗಳನ್ನು ಕಂಪ್ಲೀಟಾಗಿ ಹಾಕ್ತಾ ಹೋಗಬೇಕಾಗುತ್ತೆ. ಇಲ್ಲಿಂದ ನೀವು ಕ್ಲೀನಾಗಿ ಪ್ರತಿಯೊಂದು ಪಾಯಿಂಟನ್ನು ನೀಟಾಗಿ ನೋಡಿಕೊಂಡು ಅಪ್ಲೈ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ಇಲ್ಲಿ ನಿಮಗೆ ನೋಡ್ಬೋದು ಇಲ್ಲಿ ನಿಮಗೆ ಸ್ಟೆಪ್ಸ್ಗಳು ಕೊಟ್ಟಿರುವಂಥದ್ದು. ಇಲ್ಲಿ ನಿಮಗೆ 5 ಸ್ಟೆಪ್ಸ್ಗಳಿದೆ. ಸೊ ಮೊದಲನೇ ಸ್ಟೆಪ್, 2ನೇ ಸ್ಟೆಪ್, 3ನೇ ಸ್ಟೆಪ್ ಮತ್ತು 4 ಮತ್ತು 5ನೇ ಸ್ಟೆಪ್ ಇರುವಂಥದ್ದು. ಸೊ ಮೊದಲನೇ ಸ್ಟೆಪ್ಗಿಂತ ನೀವು 5ನೇ ಸ್ಟೆಪ್ವರೆಗೂ ಕೂಡ ನೀವು ಆಗ್ತಾ ಹೋಗಬೇಕಾಗುತ್ತೆ. ಸಿಂಪಲ್ ಸ್ಟೆಪ್ಸ್ ಇರುತ್ತೆ, ಏನಿರೋದಿಲ್ಲ. ಸೊ ಇಲ್ಲಿ ನೀವು ಆಗ್ತಾ ಹೋಗಬೇಕಾಗುತ್ತೆ. ಮೊದಲನೇದಾಗಿ ನೀವು ನೋಡ್ಬೋದು ಇಲ್ಲಿ ನಿಮಗೆ 3 ಆಪ್ಷನ್ಸ್ಗಳಿರುವಂಥದ್ದು. ಇಲ್ಲಿ ನೀವು ಯಾವ ಒಂದು ಫಾರ್ಮ್ಯಾಟಲ್ಲಿ ಪಾನ್ ಕಾರ್ಡ್ಗೆ ಅಪ್ಲೈನ ಮಾಡ್ತೀರಾ ಅಂತಂದ್ಬಿಟ್ಟು ಇಲ್ಲಿ 2ನೇ ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡ್ಕೋಬೇಕಾಗುತ್ತೆ. ನಿಮಗೆ ಇಲ್ಲಿ ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡ್ಬೋದು, ಇದ್ರ ಮೇಲೆ ನೀವು ಕ್ಲಿಕ್ಕನ್ನು ಮಾಡ್ಕೋಬೇಕಾಗುತ್ತೆ. ಸೊ ಕ್ಲಿಕ್ಕನ್ನು ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಆಪ್ಷನ್ಸ್ಗೆ ಬರಬೇಕಾಗುತ್ತೆ. ನೆಕ್ಸ್ಟ್ ನೋಡ್ಬೋದು ಎಸ್ ಆರ್ ನೋ ಅಂತ ಇರುವಂಥದ್ದು. ನಿಮ್ಮ ಒಂದು ಪಾನ್ ಕಾರ್ಡ್ ಏನಿದೆ ಅದು ನಿಮ್ಮೊಂದು ಮನೆಗೆ ಪೋಸ್ಟ್ ಮುಖಾಂತರ ಬರಬೇಕು ಅಂತಂದರೆ ಎಸ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ನೋ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಳಿ. ನೋ ಮೇಲೆ ಕ್ಲಿಕ್ಕನ್ನು ಮಾಡಿದ್ರೆ ನಿಮ್ಮೊಂದು ಇಮೇಲ್ಗೆ ಬರುತ್ತೆ. ಸೊ ಎಸ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡ್ರೆ ಇಮೇಲ್ಗೂ ಬರುತ್ತೆ, ನಿಮ್ಮೊಂದು ಮನೆಗೂ ಕೂಡ ಪೋಸ್ಟ್ ಮುಖಾಂತರ ಬರುತ್ತೆ. ಹಾಗಾಗಿ ಎಸ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಳಿ. ಸೊ ಕ್ಲಿಕ್ಕನ್ನು ಮಾಡ್ಕೊಂಡು ಆದಮೇಲೆ ನೆಕ್ಸ್ಟ್ ನೀವು ಆಧಾರ್ ಕಾರ್ಡ್ ನಂಬರನ್ನು ಎಂಟರ್ ಮಾಡ್ಕೋಬೇಕಾಗುತ್ತೆ. ಆಧಾರ್ ಕಾರ್ಡಲ್ಲಿ ಲಾಸ್ಟ್ 4 ನಂಬರ್ಗಳನ್ನು ಎಂಟರ್ ಮಾಡ್ಕೋಬೇಕಾಗುತ್ತೆ. ಕ್ಲೀನಾಗಿ ನೋಡ್ಕೊಂಡು ಎಂಟರ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ನೋಡ್ಬೋದು ನಿಮ್ಮೊಂದು ಆಧಾರ್ ಕಾರ್ಡಲ್ಲಿ ಯಾವ ಒಂದು ರೀತಿ ನಿಮ್ಮೊಂದು ನೇಮ್ ಇದೆ. ಸೊ ಆ ರೀತಿಯಾಗಿ ನಿಮ್ಮೊಂದು ನೇಮನ್ನು ಇಲ್ಲಿ ಎಂಟರ್ ಮಾಡ್ಕೋಬೇಕಾಗುತ್ತೆ. ಸೊ ಕ್ಲೀನಾಗಿ ನೋಡಿಕೊಂಡು ಫಿಲ್ಲಿಂಗ್ ಮಿಸ್ಟೇಕ್ ಇಲ್ಲದಾಗೆ ನಿಮ್ಮೊಂದು ನೇಮನ್ನು ಇಲ್ಲಿ ಎಂಟರ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ನಿಮ್ಮೊಂದು ಟೈಟಲನ್ನು ಆಟೋಮೆಟಿಕ್ಕಾಗಿ ತೊಗೊಂಡಿರುತ್ತೆ, ಹಾಗೆಯೇ ಲಾಸ್ಟ್ ನೇಮ್ ಮತ್ತು ಫಸ್ಟ್ ನೇಮ್ ಮತ್ತು ಮಿಡಲ್ ನೇಮನ್ನು ಕೂಡ ಆಟೋಮೆಟಿಕ್ಕಾಗಿ ತೊಗೊಂಡಿರುತ್ತೆ. ಅದಾದಮೇಲೆ ಬರುವಂಥ ಆಪ್ಷನ್ನ ನೀವು ಗಮನಿಸಬೇಕಾಗುತ್ತೆ. ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಪ್ಷನ್ನು, ನಿಮಗೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನಿಮ್ಮೊಂದು ಪಾನ್ ಕಾರ್ಡಲ್ಲಿ ಯಾವ ರೀತಿ ಹೆಸರು ಬರಬೇಕು ಅಂತಂದ್ಬಿಟ್ಟು ಇಲ್ಲಿ ನಿಮಗೆ ಕೇಳಿರುವಂಥದ್ದು. ಸೊ ನೀವು ಪಾನ್ ಕಾರ್ಡಲ್ಲಿ ಯಾವ ಒಂದು ರೀತಿ ಬರಬೇಕು ಅಂದರೆ ನಿಮ್ಮೊಂದು ಆಧಾರ್ ಕಾರ್ಡಲ್ಲಿ ಯಾವ ಒಂದು ರೀತಿಯಾಗಿ ಈ ನೇಮ್ ಇದೆ ಆ ರೀತಿಯಾಗಿ ಇಲ್ಲಿ ಕೊಡಬೇಕಾಗುತ್ತೆ. ಇಲ್ಲಿ ನೀವು ಫುಲ್ ನೇಮನ್ನು ಕೊಟ್ಟಿರ್ತೀರ. ಫಾರ್ ಎಕ್ಸಾಂಪಲ್, ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ ಪ್ರಮೋದ್ ಕೆ ಎಮ್ ಅಂತಂದ್ಬಿಟ್ಟು, ಇಲ್ಲಿ ಪ್ರಮೋದ್ ಕುಮಾರ್ ಮಂಡಿ ಅಂತ ಬಂದಿರುತ್ತೆ. ಇದನ್ನು ನೀವು ರಿಮೂವ್ ಮಾಡಿಕೊಂಡು ಪ್ರಮೋದ್ ಕೆ ಎಮ್ ಅಂತ ಹಾಕೋಬೇಕಾಗುತ್ತೆ. ನಿಮ್ಮೊಂದು ಆಧಾರ್ ಕಾರ್ಡಲ್ಲಿ ಏನಿದೆ ಅದನ್ನು ಹಾಕೋಬೇಕಾಗುತ್ತೆ. ಸೊ ನಿಮಗೆ ಎಕ್ಸಾಂಪಲ್ ನಿಮಗೆ ಹೇಳಿದೆ. ಅದಾದಮೇಲೆ ನಿಮ್ಮೊಂದು ಡೇಟ್ ಆಫ್ ಬರ್ತನ್ನು ತೊಗೊಂಡಿರುತ್ತೆ, ಜೆಂಡರನ್ನು ಹಾಕೋಬೇಕಾಗುತ್ತೆ.
ನೀವಿಲ್ಲಿ ನಿಮ್ಮೊಂದು ಜೆಂಡರ್ ಅನ್ನು ನೀಟಾಗಿ ಕೊಡ್ಕೋಬೇಕಾಗುತ್ತೆ ಅದಾದ್ಮೇಲೆ ರಿಜಿಸ್ಟ್ರೇಷನ್ ನಂಬರ್ ಅಂತ ಕೇಳಿದರೆ ಸೋ ಅದನ್ನು ನೀವು ಹಾಕ್ತಿದ್ರು ನಡೆಯುತ್ತೆ ಸೋ ಇಲ್ಲಿ ನೀವು ಇನ್ನೊಂದು ಗಮನಿಸಬೇಕಾಗಿರತಕ್ಕಂತ ವಿಚಾರ ಏನಪ್ಪಾ ಅಂತಂದ್ರೆ ಎಲ್ಲೆಲ್ಲಿ ಸ್ಟಾರ್ ಇದೆ ಅದನ್ನು ನೀವು ಕಂಪಲ್ಸರಿ ಹಾಕಬೇಕಾಗುತ್ತೆ ನಿಮಗೆ ಮಾರ್ಕ್ ಮಾಡಿ ತೋರಿಸ್ತೀನಿ ಸೋ ಕೆಲವು ಟೈಮ್ ಇರೇ ತರ ಬರುತ್ತೆ ಓಕೆ ಮೇಲೆ ಕ್ಲಿಕ್ ಅನ್ನು ಮಾಡ್ಕೊಳ್ಳಿ ಸೋ ನೋಡಬಹುದು ನಿಮಗೆ ಮಾರ್ಕ್ ಮಾಡ್ತಾ ಇದೀನಿ ಸ್ಟಾರ್ ಅನ್ನುವಂತದ್ದು ಇದೆ ಸೋ ಸ್ಟಾರ್ ಅನ್ನುವಂತದ್ದು ಇದೆ ಇಲ್ಲೂ ಕೂಡ ಸ್ಟಾರ್ ಅನ್ನುವಂತದ್ದು ಇದೆ ಸೋ ಸ್ಟಾರ್ ಎಲ್ಲೆಲ್ಲಿ ಇರುತ್ತೋ ಅದನ್ನು ನೀವು ಕಂಪಲ್ಸರಿ ಹಾಕಬೇಕಾಗುತ್ತೆ ಸ್ಟಾರ್ ಎಲ್ಲೆಲ್ಲಿ ಇಲ್ವೋ ಅದನ್ನು ಹಾಕ್ತಿರೋ ಕೂಡ ನಡೆಯುತ್ತೆ ನೋಡಬಹುದು ರಿಜಿಸ್ಟರ್ ನಂಬರ್ ಅಂತ ಇದೆಯಲ್ಲ ಅಲ್ಲಿ ಸ್ಟಾರ್ ಅನ್ನುವಂತದ್ದು ಇಲ್ಲ ಅದು ಆಪ್ಷನಲ್ ಆಗಿರುತ್ತೆ ಅದನ್ನು ನೀವು ಹಾಕ್ತಿರೋ ಕೂಡ ನಡೆಯುತ್ತೆ ಸೋ ಇಷ್ಟನ್ನ ನೀವು ಕ್ಲೀನ್ ಆಗಿ ಹಾಕಾದ್ಮೇಲೆ ನೆಕ್ಸ್ಟ್ ನೋಡಬಹುದು ನಿಮ್ಮೊಂದು ಪೆಟ್ ನೇಮ್ ಏನಾದರೂ ಇತ್ತು ಅಂದ್ರೆ ಅದನ್ನು ಕೊಟ್ಕೋಬಹುದು ನಿಮಗೆ ಇಷ್ಟ ಆಯಿತು ಅಂತಂದ್ರೆ ಸೋ ನೋ ಮೇಲೆ ಕ್ಲಿಕ್ ಅನ್ನು ಮಾಡ್ಕೊಬಹುದು ಅಥವಾ ಎಸ್ ಮೇಲೆ ಕ್ಲಿಕ್ ಅನ್ನು ಮಾಡ್ಕೋಬಹುದು ಎಸ್ ಮೇಲೆ ಕ್ಲಿಕ್ ಅನ್ನು ಮಾಡ್ಕೊಂಡು ನಿಮ್ಮೊಂದು ಪೆಟ್ ನೇಮ್ ಅನ್ನು ಕೊಡ್ಕೋಬಹುದು ಇಲ್ಲಾಂದ್ರೆ ನೋ ಮೇಲೆ ಕ್ಲಿಕ್ ಅನ್ನು ಮಾಡ್ಕೊಳ್ಳಿ ಸೋ ಇವಾಗ ನಾವು ನೋ ಮೇಲೆ ಕ್ಲಿಕ್ ಅನ್ನು ಮಾಡಿದೀನಿ ಸೋ ಅದಾದ್ಮೇಲೆ ನೋಡಬಹುದು ನೆಕ್ಸ್ಟ್ ನಿಮಗೆ ನಿಮ್ಮ ಒಂದು ಪೇರೆಂಟ್ ನೇಮ್ ಅನ್ನು ಹಾಕಬೇಕಾಗುತ್ತೆ ನಿಮ್ಮ ಒಂದು ತಂದೆದು ಅಥವಾ ತಾಯಿದು ನೇಮ್ ಅನ್ನು ಹಾಕಬೇಕಾಗುತ್ತೆ ನಿಮ್ಮೊಂದು ಪಾನ್ ಕಾರ್ಡ್ಗಲ್ಲಿ ಯಾರ ಹೆಸರು ಬರಬೇಕು ನಿಮ್ಮೊಂದು ತಾಯಿ ಹೆಸರು ಬರಬೇಕಂದ್ರೆ ತಾಯಿದು ಕೊಡಿ ತಂದೆ ಹೆಸರು ಬರಬೇಕಂದ್ರೆ ತಂದೆದು ಕೊಡಿ ಸೋ ಇಲ್ಲಿ ಎಸ್ ಆರ್ ನೋ ಅಂತ ಒಂದು ಆಪ್ಷನ್ ಇದೆ ನಿಮಗೆ ಮಾರ್ಕ್ ಮಾಡಿದ್ದೀನಿ ಸೋ ಎಸ್ ಮೇಲೆ ಕ್ಲಿಕ್ ಅನ್ನು ಮಾಡ್ಕೊಂಡ್ರೆ ಇಲ್ಲಿ ನಿಮ್ಮೊಂದು ಮದರ್ದು ಸ್ಟಾರ್ ಅನ್ನುವಂಥದ್ದು ನಿಮ್ಮ ಮದರ್ಗೆ ಬರುತ್ತೆ ನೋಡ್ಬೋದು ಇವಾಗ ನೋ ಮೇಲೆ ಕ್ಲಿಕ್ ಅನ್ನು ಮಾಡ್ಕೊಂಡಿದ್ದೀನಿ ಇಲ್ಲಿ ಫಾದರ್ಗೆ ಬಂದಿದೆ ಸೋ ಇಲ್ಲಿ ಎಸ್ ಮೇಲೆ ಕ್ಲಿಕ್ ಅನ್ನು ಮಾಡ್ಕೊಂಡ್ರೆ ನಿಮ್ಮೊಂದು ಮದರ್ಗೆ ಇಲ್ಲಿ ಸ್ಟಾರ್ ಅನ್ನುವಂಥದ್ದು ಬರುವಂಥದ್ದು ನಾನು ನೋ ಮೇಲೆ ಕ್ಲಿಕ್ ಅನ್ನು ಮಾಡ್ಕೊಂಡು ಫಾದರ್ ನೇಮ್ ಅನ್ನು ಎಂಟರ್ ಮಾಡ್ಕೊತಾ ಇದ್ದೀನಿ ಫಾದರ್ ನೇಮ್ ಅನ್ನು ನೀವು ನಾನು ಮೊದಲೇ ಹೇಳಿದಾಗೆ ನಿಮ್ಮ ನೇಮ್ ಅನ್ನು ಹೇಗೆ ನೀವು ಎಂಟರ್ ಮಾಡ್ಕೊಂಡ್ರೆ ಹಾಗೇನೆ ನಿಮ್ಮೊಂದು ಫಾದರ್ ನೇಮ್ ಅನ್ನು ಕೂಡ ಎಂಟರ್ ಮಾಡ್ಕೋಬೇಕಾಗುತ್ತೆ ಹಾಗೇನೆ ನಿಮ್ಮೊಂದು ಮದರ್ ನೇಮ್ ಕೂಡ ಹಾಕ್ಬೋದು ಹಾಕಿದ್ರೆ ಹಾಕ್ಬೋದು ಆಗ್ತಾ ಇರಲಿಲ್ಲ ಅದಾದ್ಮೇಲೆ ನೆಕ್ಸ್ಟ್ ಆಪ್ಷನ್ ನೀವು ನೋಡ್ಬೋದು ಫಾದರ್ ಮತ್ತು ಮದರ್ ಅಂತ ಕೇಳಿದರೆ ಪಾನ್ ಕಾರ್ಡಲ್ಲಿ ಯಾರ ಹೆಸರು ಬರಬೇಕು ಅದನ್ನು ಕೊಡಿ ಫಾದರ್ ಕೊಡಿ ಇಲ್ಲ ಮದರ್ ಕೊಡಿ ಸೋ ಅದು ಪಾನ್ ಕಾರ್ಡಲ್ಲಿ ಬರುತ್ತೆ ನೀವು ಫಾದರ್ ಕೊಟ್ಟರೆ ಫಾದರ್ ಬರುತ್ತೆ ಮದರ್ ಕೊಟ್ಟರೆ ಮದರ್ ಬರುತ್ತೆ ಸೋ ಅದಾದ್ಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಅನ್ನು ಮಾಡ್ಕೋಬೇಕಾಗುತ್ತೆ ಸೊ ನೋಡ್ಬೋದು ನೆಕ್ಸ್ಟ್ ಮೇಲೆ ನಾನು ಇದನ್ನೆಲ್ಲ ಹಾಕ್ಬಿಟ್ಟು ನೆಕ್ಸ್ಟ್ ಮೇಲೆ ಕ್ಲಿಕ್ ಅನ್ನು ಮಾಡ್ಕೋತಾ ಇದ್ದೀನಿ ಸೊ ನೆಕ್ಸ್ಟ್ ಮೇಲೆ ಕ್ಲಿಕ್ ಅನ್ನು ಮಾಡ್ತಿದ್ದಂಗೆ ಈ ರೀತಿಯಾಗಿ ಬರುವಂಥದ್ದು ಇಲ್ಲಿ ನಿಮ್ಮೊಂದು ಇನ್ಕಮ್ ಮತ್ತು ಅಡ್ರೆಸ್ ಅನ್ನು ಹಾಕ್ತಾ ಹೋಗ್ಬೇಕಾಗುತ್ತೆ ಇಲ್ಲಿ ಸಿಂಪಲ್ ಸ್ಟೆಪ್ ಇಲ್ಲಿ ಇರುವಂಥದ್ದು ಸೊ ಅದಕ್ಕೂ ಮುಂಚೆ ನಾನು ಮೊದಲೇ ಹೇಳಿದಾಗೆ ಸೇವ್ ಅನ್ನುವಂಥದ್ದು ಆಪ್ಷನ್ನ ಕ್ಲಿಕ್ ಅನ್ನು ಮಾಡ್ಕೋಬೇಕಾಗುತ್ತೆ ನಿಮಗೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ಸೊ ಸೇವ್ ಮೇಲೆ ಕ್ಲಿಕ್ ಅನ್ನು ಮಾಡ್ಕೊಂಡ್ರೆ ನೀವು ಟೋಕನ್ ನಂಬರ್ನ ಯೂಸ್ ಮಾಡಿಕೊಂಡು ಎಲ್ಲಿ ನಿಲ್ಲಿಸಿದ್ರು ಅಲ್ಲಿಂದ ನೀವು ಅಪ್ಲಿಕೇಶನ್ ಹಾಕ್ಬೋದು ಏನಾದರೂ ಸರ್ವರ್ ಡೌನ್ ಆಯಿತು ಅಂತಂದರೆ ಅಕಸ್ಮಾತ್ ಸೊ ಇಲ್ಲ ಅಂತಂದರೆ ಏನೂ ಇಲ್ಲ ಸೊ ನೀವು ಯಾವುದಕ್ಕೂ ಕೂಡ ಸೇವ್ ಮೇಲೆ ಕ್ಲಿಕ್ ಅನ್ನು ಮಾಡ್ಕೋಬೇಕಾಗುತ್ತೆ ನೋಡ್ಬೋದು ನಾನು ಕ್ಲಿಕ್ ಅನ್ನು ಮಾಡಿ ಸೇವ್ ಮೇಲೆ ಸೇವ್ ಮಾಡ್ಕೋತೀನಿ ನೋಡ್ಬೋದು ಸೊ ಕ್ಲಿಕ್ ಅನ್ನು ಮಾಡಿದ್ದೀನಿ ಕ್ಲಿಕ್ ಅನ್ನು ಮಾಡಿದ ತಕ್ಷಣ ಈ ರೀತಿಯಾಗಿ ಲೋಡಿಂಗ್ ಅನ್ನು ತಗೊಂಡು ಇದು ಸೇವ್ ಆಗಿದೆ ನಿಮಗೆ ಮೇಲ್ಗಡೆ ರೆಡ್ ಕಲರಲ್ಲಿ ಬಂದಿದೆ ನೋಡ್ಬೋದು ಸೇವ್ ಆಗಿದೆ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ನೀವು ಸೇವ್ ಮಾಡ್ಕೋಬೇಕಾಗುತ್ತೆ ಸೊ ಸೇವ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ನಿಮ್ಮೊಂದು ಇನ್ಕಮ್ ಅನ್ನು ಹಾಕ್ತಾ ಹೋಗ್ಬೇಕಾಗುತ್ತೆ ನೀವೇನೋ ಸ್ಯಾಲ್ರಿ ಆಗಿದ್ರೆ ಸ್ಯಾಲ್ರಿ ಪರ್ಸನ್ ಆಗಿದ್ರೆ ಸ್ಯಾಲ್ರಿ ಮೇಲೆ ಕ್ಲಿಕ್ ಅನ್ನು ಮಾಡ್ಕೋಬಹುದು ಅಥವಾ ಏನೋ ಇನ್ಕಮ್ ಇಲ್ಲ ಅಂದ್ರೆ ನೋ ಮೇಲೆ ಕ್ಲಿಕ್ ಅನ್ನು ಮಾಡ್ಕೋಬಹುದು ನೀವೇನೋ ಸ್ಟೂಡೆಂಟ್ ಆಗಿದ್ರೆ ನೋ ಇನ್ಕಮ್ ಮೇಲೆ ಕ್ಲಿಕ್ ಅನ್ನು ಮಾಡ್ಕೋಬೇಕಾಗುತ್ತೆ ಸೊ ಇದನ್ನು ನೀವು ಕ್ಲೀನ್ ಆಗಿ ನೋಡಿಕೊಂಡು ಹಾಕೋಬೇಕಾಗುತ್ತೆ ಅದಾದ್ಮೇಲೆ ನಿಮ್ಮೊಂದು ಅಡ್ರೆಸ್ ಅನ್ನು ಹಾಕ್ತಾ ಹೋಗ್ಬೇಕಾಗುತ್ತೆ ರೆಸಿಡೆಂಟ್ ಅಡ್ರೆಸ್ ಮತ್ತು ಆಫೀಸ್ ಅಡ್ರೆಸ್ ಅಂತ ಎರಡು ಆಪ್ಷನ್ ಇರುವಂಥದ್ದು ರೆಸಿಡೆಂಟ್ ಅಂತಂದ್ರೆ ನಿಮ್ಮ ಒಂದು ಆಧಾರ್ ಕಾರ್ಡಲ್ಲಿ ಏನು ವಿಳಾಸ ಇರುತ್ತೆ ಅದು ಸೊ ಆಫೀಸ್ ಅಡ್ರೆಸ್ ಅಂತಂದ್ರೆ ಕೆಲಸ ಮಾಡುವ ದೃಷ್ಟಿಕೋನದಿಂದ ಬೇರೆ ಕಡೆ ವಾಸವಾಗಿದ್ರೆ ಆ ಒಂದು ಅಡ್ರೆಸ್ ಅನ್ನು ಹಾಕೋಬೇಕಾಗುತ್ತೆ ಸೊ ಇಲ್ಲಿ ರೆಸಿಡೆಂಟ್ ಮೇಲೆ ಕ್ಲಿಕ್ ಅನ್ನು ಮಾಡಿಕೊಂಡು ಇಲ್ಲಿ ನಿಮ್ಮೊಂದು ಅಡ್ರೆಸ್ ಅನ್ನು ಹಾಕ್ತಾ ಹೋಗಿ ಮೊದಲನೇದಾಗಿ ನೀವು ನಿಮ್ಮೊಂದು ಮನೆ ನಂಬರ್ನ ಹಾಕ್ಬೇಕಾಗುತ್ತೆ ವಿಲೇಜ್ ಅನ್ನು ಹಾಕ್ಬೇಕಾಗುತ್ತೆ ಹಾಗೆ ನಿಮ್ಮೊಂದು ತಾಲೂಕು ಡಿಸ್ಟಿಕ್ ಅನ್ನು ಹಾಕಾದ್ಮೇಲೆ ಇಲ್ಲಿ ನಿಮ್ಮೊಂದು ಕಂಟ್ರಿಯನ್ನು ಸೆಲೆಕ್ಟ್ ಅನ್ನು ಮಾಡ್ಕೋಬೇಕಾಗುತ್ತೆ ನೋಡ್ಬೋದು ನಾನು ಸೆಲೆಕ್ಟ್ ಅನ್ನು ಮಾಡ್ತಾ ಇದ್ದೀನಿ ಸೊ ಇಂಡಿಯಾ ಅಂತ ನಿಮ್ಮೊಂದು ಕಂಟ್ರಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಅದಾದ್ಮೇಲೆ ನಿಮ್ಮೊಂದು ಸ್ಟೇಟ್ ಅನ್ನು ಸೆಲೆಕ್ಟ್ ಅನ್ನು ಮಾಡ್ಕೋಬೇಕಾಗುತ್ತೆ ಕರ್ನಾಟಕ ಅಂತ ಅಂದ್ಬಿಟ್ಟು ಸೆಲೆಕ್ಟ್ ಅನ್ನು ಮಾಡ್ಕೊಳ್ಳಿ ಸೊ ಸೆಲೆಕ್ಟ್ ಅನ್ನು ಮಾಡ್ಕೊಂಡು ಆದ್ಮೇಲೆ ಇಲ್ಲಿ ಪಿನ್ ಕೋಡ್ ಅಂತ ಇದೆ ನೋಡ್ಬೋದು ಇದು ನಿಮ್ಮೊಂದು ಆಧಾರ್ ಕಾರ್ಡಲ್ಲಿ ಇರುತ್ತೆ ಅದನ್ನು ನೋಡಿಕೊಂಡು ಕ್ಲೀನಾಗಿ ಇಲ್ಲಿ ನಿಮ್ಮೊಂದು ಪಿನ್ ನಂಬರ್ನ ಟೈಪ್ ಮಾಡ್ಕೋಬೇಕಾಗುತ್ತೆ ನಿಮ್ಮೊಂದು ಆಧಾರ್ ಕಾರ್ಡಲ್ಲಿ ಇರುತ್ತೆ ಸೊ ಅದಾದಮೇಲೆ ಜಿಪ್ ನಂಬರ್ ಜಿಪ್ ಕೋಡ್ ಅಂತ ಕೇಳಿರುತ್ತೆ ಅದನ್ನು ಹಾಕ್ತಿರೋ ಕೂಡ ನಡೆಯುತ್ತೆ ಸೊ ಇಲ್ಲಿ ನಿಮ್ಮೊಂದು ವಿಲೇಜ್ ಆಗಿರ್ಬೋದು ಡೋರ್ ನಂಬರ್ ಅಂದರೆ ನಿಮ್ಮೊಂದು ಮನೆ ನಂಬರ್ ಆಗಿರ್ಬೋದು ಹಾಗೆ ನಿಮ್ಮೊಂದು ತಾಲೂಕು ಮತ್ತು ಡಿಸ್ಟಿಕನ್ನು ಕ್ಲೀನಾಗಿ ಸೆಲೆಕ್ಟನ್ನು ಮಾಡ್ಕೋಬೇಕಾಗುತ್ತೆ ಇಷ್ಟನ್ನು ಹಾಕಾದ್ಮೇಲೆ ನೆಕ್ಸ್ಟ್ ಕೆಳಗಡೆ ಏನಾದರೂ ಕೂಡ ನೀವು ಹಾಕುವಂಥ ಅವಶ್ಯಕತೆ ಇರೋದಿಲ್ಲ ಇಲ್ಲಿ ನೋಡ್ಬೋದು ನಾನು ಮಾರ್ಕ್ ಮಾಡಿದ್ದೀನಿಲ್ಲ ಸೊ ಇದ್ರ ಮೇಲೆ ನೀವು ಕ್ಲಿಕ್ಕನ್ನು ಮಾಡಿಕೊಂಡು ಕಂಟ್ರಿ ಕೋಡನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ ನೋಡ್ಬೋದು ಇಂಡಿಯಾ ಅಂತ ನೀವು ಟೈಪನ್ನು ಮಾಡ್ಕೋಬೇಕಾಗುತ್ತೆ ಟೈಪನ್ನು ಮಾಡ್ತಿದ್ದಂಗೆ ಇಲ್ಲಿ ಇಂಡಿಯಾ 91 ಅಂತ ಬಂದಿರುವಂಥದ್ದು ಸೊ ಇದನ್ನು ನೀವು ಸೆಲೆಕ್ಟನ್ನು ಮಾಡ್ಕೋಬೇಕಾಗುತ್ತೆ ಇದು ಟೆಲಿಕಾಮ್ದು ಕೋಡ್ ಆಗಿರುವಂಥದ್ದು ಸೊ ಇದನ್ನು ಸೆಲೆಕ್ಟನ್ನು ಮಾಡ್ಕೊಂಡು ಆದಮೇಲೆ ನೆಕ್ಸ್ಟ್ ನೀವು ಗಮನಿಸ್ಬೋದು ಆಟೋಮೆಟಿಕ್ಕಾಗಿ ನಿಮ್ಮೊಂದು ಮೊಬೈಲ್ ನಂಬರನ್ನು ಇಲ್ಲಿ ತೊಗೊಂಡಿರುತ್ತೆ ನಿಮಗೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡ್ಬೋದು ಸೊ ಆಟೋಮೆಟಿಕ್ಕಾಗಿ ಮೊಬೈಲ್ ನಂಬರನ್ನು ತೊಗೊಂಡಿದ್ದೆ ಹಾಗೆಯೇ ಎಲ್ಲ ಕರೆಕ್ಟಾಗಾಯ್ತಾ ಅಂತ ಒಂದು ಸಲ ಚೆಕ್ ಮಾಡ್ಕೊಂಡು ಕೆಳಗೆ ಕಾಣುವಂಥ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೋಬೇಕಾಗುತ್ತೆ ಸೊ ನಿಮಗೆ ಮಾರ್ಕ್ ಮಾಡ್ತಾ ಇದ್ದೀನಿ ನೋಡ್ಬೋದು ನೆಕ್ಸ್ಟ್ ಅಂತ ಸೊ ಅದ್ರ ಮೇಲೆ ನೀವು ಕ್ಲಿಕ್ಕನ್ನು ಮಾಡ್ಕೊಂಡ್ರೆ ಈ ರೀತಿಯಾಗಿ ಬರುವಂಥದ್ದು ಇದು ಕೂಡ ಸಿಂಪಲ್ ಸ್ಟೆಪ್ ಆಗಿರುವಂಥದ್ದು ಇಲ್ಲಿ ನೀವು ಯಾವುದೇ ರೀತಿಯಾದಂತಹ ರಿಸ್ಕ್ ಅನ್ನುವಂಥದ್ದು ಇರೋದಿಲ್ಲ ಇಲ್ಲಿ ನೀವು
ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೋಬೋದು, ಕರ್ನಾಟಕ ಅಂತ ಸೆಲೆಕ್ಟನ್ನು ಮಾಡ್ಕೊಳ್ಳಿ. ಅದಾದಮೇಲೆ ನಿಮ್ಮೊಂದು ಸಿಟಿಯನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸಿಟಿ ಅಂದರೆ ನಿಮ್ಮೊಂದು ಮಂಡ್ಯ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಎಕ್ಸೆಟ್ರಾ ಎಕ್ಸೆಟ್ರಾ, ಈ ರೀತಿಯಾಗಿರುತ್ತಲ್ಲ. ಇಲ್ಲಿ ನಿಮ್ಮೊಂದು ಸಿಟಿಯನ್ನು ಸೆಲೆಕ್ಟನ್ನು ಮಾಡ್ಕೊಳ್ಳಿ, ಇಲ್ಲಿ ಬರ್ತಾ ಹೋಗುತ್ತೆ. ಸೊ ನೋಡ್ಬೋದು ಇಲ್ಲಿ ನಾನು ಇಲ್ಲಿ ಮಂಡ್ಯ ಅಂತ ಸೆಲೆಕ್ಟನ್ನು ಮಾಡ್ತಾ ಇದ್ದೀನಿ. ಸೊ ಸೆಲೆಕ್ಟನ್ನು ಮಾಡಾದ್ಮೇಲೆ ಕೆಳಗಡೆ ನಿಮಗೆ ಆಪ್ಷನ್ ಬರುವಂಥದ್ದು. ಸೊ ಇದನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಸಾಕು, ಇದನ್ನು ನೀಟಾಗಿ ನೋಡಿಕೊಂಡು ಇದನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಸಾಕು, ಇಲ್ಲಿ ಮೇಲ್ಗಡೆ ಆಟೋಮೆಟಿಕ್ಕಾಗಿ ನಾಲ್ಕು ಆಪ್ಷನ್ಸ್ ಏನಿದೆ ಅದನ್ನು ತಗೊಳ್ಳುತ್ತೆ. ನೋಡ್ಬೋದು ನಾನು ಕ್ಲಿಕ್ಕನ್ನು ಮಾಡ್ತೀನಿ, ಕ್ಲಿಕ್ಕನ್ನು ಮಾಡ್ತಿದ್ದಾಗೇ ಮೇಲ್ಗಡೆ ನಾಲ್ಕು ಆಪ್ಷನ್ಸ್ಗಳು ಕೂಡ ಫಿಲ್ ಆಗಿರುವಂಥದ್ದು. ಅದಾದಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ಕನ್ನು ಮಾಡಿದ್ರೆ ಇಲ್ಲಿ ನಾಲ್ಕನೇ ಸ್ಟೆಪ್ ಓಪನ್ ಆಗಿರುವಂಥದ್ದು. ಸೊ ಇಲ್ಲಿ ನಿಮ್ಮೊಂದು ಫೋಟೋ ಮತ್ತು ಸಿಗ್ನೇಚರ್, ಹಾಗೆಯೇ ನಿಮ್ಮೊಂದು ಆಧಾರ್ ಕಾರ್ಡನ್ನು ಪಿ ಡಿ ಎಫ್ ಮುಖಾಂತರ ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಫೋಟೋವನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ, ಹಾಗೆಯೇ ಸಿಗ್ನೇಚರನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಅದಕ್ಕಿಂತ ಮುಂಚೆ ನೀವು ಸೇವ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೋಬೇಕಾಗುತ್ತೆ, ನಾನು ಆಲ್ರೆಡಿ ಹೇಳಿದಾಗೆ. ಸೊ ಫೋಟೋ, ಸಿಗ್ನೇಚರು, ಹಾಗೆಯೇ ಇಲ್ಲಿ ಆಧಾರ್ ಕಾರ್ಡನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಆಧಾರ್ ಕಾರ್ಡ್ ಬಂದುಬಿಟ್ಟು ಪಿ ಡಿ ಎಫಲ್ಲಿ ಅಪ್ಲೋಡ್ ಮಾಡಬೇಕು. ಫಸ್ಟು ನೀವು ಫೋಟೋ ಮತ್ತು ಸಿಗ್ನೇಚರು ಮತ್ತು ಆಧಾರ್ ಕಾರ್ಡನ್ನು ಅಪ್ಲೋಡ್ ಮಾಡಾದಮೇಲೆ ಮೇಲ್ಗಡೆ ಇರತಕ್ಕಂಥ ಆಪ್ಷನ್ಸ್ಗಳನ್ನು ನೀವು ಫಿಲ್ ಮಾಡ್ತಾ ಹೋಗಬೇಕಾಗುತ್ತೆ. ಸರ್ವರ್ ಡೌನ್ ಆಗುತ್ತೆ. ಸೊ ನೀವು ಫಸ್ಟ್ ಅದನ್ನು ಫಿಲ್ ಮಾಡಿ ಆಮೇಲೆ ಫೋಟೋ ಮತ್ತು ಸಿಗ್ನೇಚರ್ನ ಫಿಲ್ ಮಾಡೋಕ್ಕೆ ಹೋದರೆ ಸರ್ವರ್ ಡೌನ್ ಆಗುವಂಥ ಸಮಸ್ಯೆಗಳಾಗುತ್ತೆ. ಹಾಗಾಗಿ ನಿಮಗೆ ಹೇಳ್ತಿರುವಂಥದ್ದು, ಫಸ್ಟು ಫೋಟೋ, ಸಿಗ್ನೇಚರ್ ಮತ್ತು ಆಧಾರ್ ಕಾರ್ಡನ್ನು ಅಪ್ಲೋಡ್ ಮಾಡಾದಮೇಲೆ ಮೇಲ್ಗಡೆ ಇರತಕ್ಕಂಥ ಆಪ್ಷನ್ಗಳನ್ನು ನೀವು ಫಿಲ್ ಮಾಡ್ತಾ ಹೋಗಬೇಕಾಗುತ್ತೆ. ನಿಮಗೆ ಇಲ್ಲಿ ನೀವು ನೋಡ್ಬೋದು, ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇವಾಗ ಫೋಟೋನ ಅಪ್ಲೋಡ್ ಮಾಡೋದು ಹೇಗೆ ಅಂತಂದರೆ, ಇಲ್ಲಿ ಸುಮ್ಮನೆ ನಿಮ್ಮೊಂದು ಮೊಬೈಲ್ನಲ್ಲಿ ಫೋಟೋ ತಗೊಂಡು ಫೋಟೋವನ್ನು ಅಪ್ಲೋಡ್ ಮಾಡೋದಕ್ಕೆ ಆಗೋದಿಲ್ಲ. ಇಲ್ಲಿ ಫೋಟೋ ಇಷ್ಟೇ ಸೈಜ್ ಅಂತ ಬೇಕು, ಹಾಗೆಯೇ ಇಷ್ಟೇ ಕೆ ಬಿ ಒಳಗಡೆ ಇರಬೇಕು ಅಂತ ಇಲ್ಲಿ ನಿಮಗೆ ಕೊಟ್ಟಿರುವಂಥದ್ದು. ನೀವು ಈ ಥರ ಮಾಡಿಕೊಂಡು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲಿ ಗಮನಿಸ್ಬೋದು ನೀವು ಕೆ ಬಿ 50 KBಗಿಂತ ಒಳಗಡೆ ಇರಬೇಕು. ಇಲ್ಲಿ ವಿಡ್ಜು ಮತ್ತು ಐಟು ಕೂಡ ಇಲ್ಲಿ ಕರೆಕ್ಟಾಗಿ ಇರಬೇಕಾಗುತ್ತೆ. ಸೊ ಆ ರೀತಿಯಾಗಿ ಮಾಡ್ಕೊಂಡು ಆದಮೇಲೆ ನೀವು ಅಪ್ಲೋಡನ್ನು ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ಇಲ್ಲಿ ಪಿ ಡಿ ಎಫ್ ಕೂಡ ನೋಡ್ಕೋಬೋದು, ನೀವು ಇಲ್ಲಿ 300 KBಗಿಂತ ಒಳಗಡೆ ಇರಬೇಕು. ಸೊ ಇದನ್ನು ಮಾಡ್ಕೊಂಡು ನೀವು ಅಪ್ಲೋಡ್ ಮಾಡ್ಕೋಬೇಕಾಗುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಾಗಿ ನಾನು ಕಂಪ್ಲೀಟಾಗಿ ಒಂದು ವಿಡಿಯೋನ ಮಾಡಿದ್ದೀನಿ. ಸೊ ಓಕೆ, ನಾ ಫೋಟೋವನ್ನು ರೀಸೈಜ್ ಮಾಡ್ಕೊಳ್ಳೋದು ಹೇಗೆ, ಸಿಗ್ನೇಚರ್ ರೀಸೈಜ್ ಮಾಡ್ಕೊಳ್ಳೋದು ಹೇಗೆ, ಹಾಗೆಯೇ ಇಲ್ಲಿ ಪಿ ಡಿ ಎಫ್ನ ಮಾಡ್ಕೊಳ್ಳೋದು ಹೇಗೆ ಅಂತ ವಿಡಿಯೋನ ಮಾಡಿದ್ದೀನಿ. ಸೊ ಸೈಬರ್ ಸೆಂಟ್ರಲ್ಲಾದರೆ ಸ್ಕ್ಯಾನರ್ ಇರುತ್ತೆ, ಸೊ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡ್ತಾರೆ. ಸೊ ಮೊಬೈಲ್ನಲ್ಲಿ ಸ್ಕ್ಯಾನ್ ಮಾಡೋದು ಹೇಗೆ, ಸೊ ಕಂಪ್ಲೀಟ್ ವಿಡಿಯೋವನ್ನು ಇಲ್ಲಿ ಕಾರ್ಡ್ಸಲ್ಲಿ ಹಾಕಿದ್ದೀನಿ, ನೋಡ್ಬೋದು ನಿಮಗೆ ಮೇಲ್ಗಡೆ ಕಾರ್ಡಲ್ಲಿ ಬಂದಿದೆ. ಸೊ ಅದನ್ನ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡು ವಿಡಿಯೋನ ನೋಡ್ಬಿಟ್ಟು ಮತ್ತೆ ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡಿ. ಇಲ್ಲಾಂತಂದರೆ ಈ ವಿಡಿಯೋನ ನೋಡಾದ್ಮೇಲೆ ಇಂಡಸ್ಕ್ರೀನಲ್ಲಿ ಒಂದು ವಿಡಿಯೋ ಲಿಂಕನ್ನು ಹಾಕಿರ್ತೀನಿ, ನೀವು ಹೋಗಿ ನೋಡ್ಬೋದು. ಇವಾಗ ನಾನು ಮಾರ್ಕ್ ಮಾಡಿದ್ದೀನಲ್ಲ, ಸೊ ಅದ್ರ ಮೇಲೆ ನೀವು ಕ್ಲಿಕ್ಕನ್ನು ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ಕನ್ನು ಮಾಡ್ಕೊಂಡು ಆದಮೇಲೆ ನಿಮಗೆ ಈ ರೀತಿಯಾಗಿ ಫೈಲ್ ಓಪನ್ ಆಗುವಂಥದ್ದು. ಸೊ ಫೈಲ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡ್ರೆ ಈ ರೀತಿಯಾಗಿ ನಿಮ್ಮೊಂದು ಗ್ಯಾಲರಿ ಓಪನ್ ಆಗಿರುತ್ತೆ. ಇಲ್ಲಿ ನೀವು ನಿಮ್ಮೊಂದು ಫೋಟೋವನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೋಡ್ಬೋದು ಇಲ್ಲಿ ಗ್ಯಾಲರಿ ಓಪನ್ ಆಗಿದೆ. ಸೊ ಎಲ್ಲ ರೀತಿಯಾದಂಥ ಗ್ಯಾಲರಿ ಬಂದಿರುವಂಥದ್ದು, ಗೂಗಲ್ ಫೋಟೋಸ್ ಆಗಿರ್ಬೋದು, ಆಲ್ಬಮ್ ಆಗಿರ್ಬೋದು, ಹಾಗೆಯೇ ಫೈಲ್ ಮ್ಯಾನೇಜರ್ ಆಗಿರ್ಬೋದು, ಎಲ್ಲ ಬಂದಿರುತ್ತೆ. ಇಲ್ಲಿ ನಿಮ್ಮೊಂದು ಫೋಟೋವನ್ನು ಹುಡುಕ್ಬಿಟ್ಟು ಇಲ್ಲಿ ಅಪ್ಲೋಡನ್ನು ಮಾಡ್ಕೋಬೇಕಾಗುತ್ತೆ. ನೋಡ್ಬೋದು ನಾನು ಅಪ್ಲೋಡನ್ನು ಮಾಡ್ಕೋತಾ ಇದ್ದೀನಿ. ಸೊ ನೋಡ್ಬೋದು ಅಪ್ಲೋಡ್ ಆಗಿದೆ. ಸೊ ಇಲ್ಲಿ ಕೆಳಗಡೆ ಇನ್ನೊಂದು ಅಪ್ಲೋಡ್ ಅಂತ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡಿದ್ರೆ ಇಲ್ಲಿ ಅಪ್ಲೋಡ್ ಆಗುವಂಥದ್ದು. ಅದಾದಮೇಲೆ ಸಿಗ್ನೇಚರನ್ನು ನೀವು ಹಾಕ್ತಾ ಹೋಗಬೇಕಾಗುತ್ತೆ. ಸಿಗ್ನೇಚರ್ ನೋಡ್ಬೋದು ಸೇಮ್, ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡ್ಕೋಬೇಕಾಗುತ್ತೆ. ನಿಮಗೆ ಕೇಸರಿ ಕಲರ್ ಕಾಣ್ತಾ ಇದೆಯಲ್ಲ ಬಾಕ್ಸು, ಸೊ ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡ್ಕೋಬೇಕಾಗುತ್ತೆ. ನಿಮಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಸೊ ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡು ಆದಮೇಲೆ ಸೊ ಈ ರೀತಿಗೆ ಬರುತ್ತೆ. ಫೈಲ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಳಿ, ಮತ್ತೆ ಇಲ್ಲಿ ಬಂದುಬಿಟ್ಟು ನಿಮ್ಮೊಂದು ಗ್ಯಾಲರಿ ಓಪನ್ ಆಗಿರುತ್ತೆ. ಇಲ್ಲಿ ನಿಮ್ಮೊಂದು ಸಿಗ್ನೇಚರನ್ನು ಅಪ್ಲೋಡ್ ಮಾಡ್ಕೋಬೇಕಾಗುತ್ತೆ. ಸೊ ನೋಡ್ಬೋದು ಕ್ಲಿಕ್ಕನ್ನು ಮಾಡಿದ್ದೀನಿ, ಇಲ್ಲಿ ಅಪ್ಲೋಡ್ ಅಂತ ಒಂದು ಆಪ್ಷನ್ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡಿದ್ರೆ ಅಪ್ಲೋಡ್ ಆಗುತ್ತೆ. ಸೊ ಇಷ್ಟು ನೀವು ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ನೋಡ್ಬೋದು ನಿಮ್ಮೊಂದು ಆಧಾರ್ ಕಾರ್ಡು ಕೂಡ ನೀವು ಇಲ್ಲಿ ಅಪ್ಲೋಡ್ ಮಾಡ್ಕೋಬೇಕಾಗುತ್ತೆ. ಸೊ ನೋಡ್ಬೋದು ಸೇಮ್ ಪ್ರೊಸೀಜರು, ಕೇಸರಿ ಕಲರ್ ಏನು ಕಾಣ್ತಾ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡಿದ್ರೆ ಸೊ ನಿಮ್ಮೊಂದು ಗ್ಯಾಲರಿ ಓಪನ್ ಆಗುವಂಥದ್ದು. ಸೊ ಕ್ಲಿಕ್ಕನ್ನು ಮಾಡ್ತೀನಿ, ನೋಡ್ಬೋದು ನಿಮ್ಮೊಂದು ಗ್ಯಾಲರಿ ಅನ್ನುವಂಥದ್ದು ಓಪನ್ ಆಗುತ್ತೆ. ಸೊ ಓಪನ್ ಆದಮೇಲೆ ಇಲ್ಲಿ ನೀವು ಸೆಲೆಕ್ಟನ್ನು ಮಾಡಿಕೊಂಡು ನಿಮ್ಮೊಂದು ಪಿ ಡಿ ಎಫ್ ರೂಪದಲ್ಲಿರ್ತಕ್ಕಂಥ ನಿಮ್ಮೊಂದು ಆಧಾರ್ ಕಾರ್ಡನ್ನು ಅಪ್ಲೋಡ್ ಮಾಡ್ಕೋಬೇಕಾಗುತ್ತೆ. ಸೊ ನೋಡ್ಬೋದು ಕ್ಲಿಕ್ ಮಾಡಿ ನಾನು ಅಪ್ಲೋಡನ್ನು ಮಾಡ್ತಾ ಇರುವಂಥದ್ದು. ಸೊ ನೋಡ್ಬೋದು ಈ ರೀತಿಗೆ ಬಂದಿದೆ, ಇಲ್ಲಿ ಅಪ್ಲೋಡ್ ಅಂತ ಒಂದು ಆಪ್ಷನ್ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡಿದ್ರೆ ಇದು ಕೂಡ ಅಪ್ಲೋಡ್ ಆಗುತ್ತೆ. ನಿಮಗೆ ರೆಡ್ ಕಲರಲ್ಲಿ ಒಂದು ಫೈಲ್ದು ನೇಮು ಬಂದಿರುವಂಥದ್ದು ಸೊ ನೀವು ಗಮನಿಸ್ಬೋದು. ಸೊ ಈ ಕ್ಲೀನಾಗಿ ಅಪ್ಲೋಡ್ ಆಗಿದೆ. ಸೊ ಈ ರೀತಿಯಾಗಿ ಮಾಡ್ಕೊಂಡು ಆದಮೇಲೆ ಮೇಲ್ಗಡೆ ಇರತಕ್ಕಂಥ ಆಪ್ಷನ್ಸ್ಗಳನ್ನು ಫಿಲ್ ಮಾಡ್ತಾ ಹೋಗಬೇಕಾಗುತ್ತೆ. ಇಲ್ಲಿ ನಿಮಗೆ 3 ಆಪ್ಷನ್ಸ್ಗಳಿದೆ ನೋಡ್ಬೋದು. ಸೊ ಇದ್ರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡು ಆದಮೇಲೆ ಇಲ್ಲಿ ಆಧಾರ್ ಕಾರ್ಡ್ ಅಂತಿದೆ, ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ನೋಡ್ಬೋದು ಇಲ್ಲಿ ಆಧಾರ್ ಕಾರ್ಡ್ ಅಂತ ಇದೆ, ಸೆಲೆಕ್ಟನ್ನು ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಪ್ರೂಫ್ ಆಫ್ ಅಡ್ರೆಸ್ ಅಂತಿದೆ ನೋಡ್ಬೋದು. ಸೊ ಅಲ್ಲೂ ಕೂಡ ಆಧಾರ್ ಕಾರ್ಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಪ್ರೂಫ್ ಆಫ್ ಬರ್ತ್, ಸಿಟಿ ಆಫ್ ಬರ್ತ್ ಅಂತಿದೆ ನೋಡ್ಬೋದು. ಅಲ್ಲೂ ಕೂಡ ನೀವು ಆಧಾರ್ ಕಾರ್ಡನ್ನೇ ಸೆಲೆಕ್ಟನ್ನು ಮಾಡ್ಕೋಬೇಕಾಗುತ್ತೆ. ಸೊ ಸೆಲೆಕ್ಟನ್ನು ಮಾಡ್ಕೊಳ್ಳಿ. ಸೊ ಅದಾದಮೇಲೆ ನೋಡ್ಬೋದು ನಿಮಗೆ ಈ ರೀತಿಯಾಗಿ ಬರುವಂಥದ್ದು ನೆಕ್ಸ್ಟ್ ಆಪ್ಷನ್ನು. ಇಲ್ಲಿ ಸೆಲೆಕ್ಟ್ ಅಂತಿದೆ ನೋಡ್ಬೋದು, ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ಮೊದಲನೇ ಆಪ್ಷನ್ ಇದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ನೋಡ್ಬೋದು ನಿಮಗೆ ಮಾರ್ಕ್ ಮಾಡ್ತಾ ಇದ್ದೀನಿ,
ಆ ಒಂದು ಊರಿನ ಹೆಸರನ್ನ ವಿಲೇಜಿನ ಹೆಸರನ್ನ ಹಾಕಬೇಕಾಗುತ್ತೆ ಸೋ ಹಾಕಾದ್ಮೇಲೆ ಸೋ ನೋಡಬಹುದು ಡೇಟಾನ ಆಟೋಮ್ಯಾಟಿಕ್ ಆಗಿ ತಕೊಂಡಿದೆ ತಕೊಂಡಿಲ್ಲ ಅಂತಂದ್ರೆ ನೀವೇ ಫಿಲ್ ಮಾಡಬೇಕಾಗುತ್ತೆ ಇಲ್ಲಿ ಆಟೋಮ್ಯಾಟಿಕ್ ಆಗಿ ತಕೊಂಡಿದೆ ಅದಾದ್ಮೇಲೆ ಕಂಪ್ಲೀಟ್ ಆಗಿ ಎಲ್ಲವೂ ಕೂಡ ಕರೆಕ್ಟ್ ಆಗಿ ಇದೆ ಅಂತ ಚೆಕ್ ಮಾಡ್ಕೊಂಡು ಇಲ್ಲಿ ಕೆಳಗಡೆ ಸಬ್ಮಿಟ್ ಅಂತ ಇದೆಯಲ್ಲ ನೆಕ್ಸ್ಟ್ ಅನ್ನುವಂತ ಆಪ್ಷನ್ ಸೋ ಅದರ ಮೇಲೆ ಕ್ಲಿಕ್ ಅನ್ನು ಮಾಡ್ಕೋಬೇಕಾಗುತ್ತೆ ಸೋ ನೋಡಬಹುದು ನಾನು ಕ್ಲಿಕ್ ಅನ್ನು ಮಾಡ್ಕೋತಾ ಇದೀನಿ ಕ್ಲಿಕ್ ಅನ್ನು ಮಾಡ್ಕೊಂಡು ಆದ್ಮೇಲೆ ನಿಮಗೆ ಈ ರೀತಿಯಾಗಿ ಬಂದಿರುವಂತದ್ದು ಇದನ್ನ ಫೈನಲ್ ಸ್ಟೆಪ್ ಅಂತ ಹೇಳಬಹುದು ಸೋ ಇಲ್ಲಿ ಫೈನಲ್ ಸ್ಟೆಪ್ ಅಲ್ಲಿ ನೀವು ಏನು ಮಾಡಬೇಕು ಅಂದ್ರೆ ನಿಮ್ಮೊಂದು ಆಧಾರ್ ಕಾರ್ಡ್ ದು ಲಾಸ್ಟ್ 4 ನಂಬರ್ ನ ಎಂಟರ್ ಮಾಡಿದ್ರಿ ಸೋ ನೀವು ಮೊದಲನೇ 8 ನಂಬರ್ ನ ಎಂಟರ್ ಮಾಡಿರಲಿಲ್ಲ ಸೋ ಈಗ ಅದನ್ನ ಎಂಟರ್ ಮಾಡ್ಕೋಬೇಕಾಗುತ್ತೆ ಈಗ ಮೊದಲನೇ ಬರ್ತಕ್ಕಂತ 8 ನಂಬರ್ ಅನ್ನು ಎಂಟರ್ ಮಾಡ್ಕೊಳ್ಳಿ ಸೋ ನೋಡಬಹುದು ನಾನು ಎಂಟರ್ ಅನ್ನು ಮಾಡ್ತಾ ಇದೀನಿ ಸೋ ನೋಡಬಹುದು ಇಲ್ಲಿ ನೀವು 8 ನಂಬರ್ ಅನ್ನು ಎಂಟರ್ ಮಾಡ್ಕೊಳ್ಳಿ ಸೋ ಎಂಟರ್ ಮಾಡ್ಕೊಂಡ ಆದ್ಮೇಲೆ ಸೋ ಎಲ್ಲ ಕರೆಕ್ಟ್ ಆಗಿದಾ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕಾಗುತ್ತೆ ಚೆಕ್ ಮಾಡ್ಕೊಂಡ ಆದ್ಮೇಲೆ ನೋಡಬಹುದು ಕರೆಕ್ಟ್ ಆಗಿದೆ ಅಂತ ಚೆಕ್ ಮಾಡ್ಕೊಂಡ ಆದ್ಮೇಲೆ ಪ್ರೊಸೀಡ್ ಅನ್ನುವಂತ ಒಂದು ಆಪ್ಷನ್ ಇದೆ ಅದರ ಮೇಲೆ ನೀವು ಕ್ಲಿಕ್ ಅನ್ನು ಮಾಡ್ಕೋಬೇಕಾಗುತ್ತೆ ಸಿಗ್ನೇಚರ್ ಕರೆಕ್ಟ್ ಆಗಿದ್ಯಾ ಫೋಟೋ ಕರೆಕ್ಟ್ ಆಗಿದೆ ಎಲ್ಲ ನೋಡ್ಕೊಂಡು ಪ್ರೊಸೀಡ್ ಮೇಲೆ ಕ್ಲಿಕ್ ಅನ್ನು ಮಾಡ್ಕೊಳ್ಳಿ ಕ್ಲಿಕ್ ಅನ್ನು ಮಾಡ್ಕೊಂಡ ಆದ್ಮೇಲೆ ಇಲ್ಲಿ ಪೇಮೆಂಟ್ ಆಪ್ಷನ್ ಬರುವಂತದ್ದು ಇಲ್ಲಿ ನೀವು 107 ರೂಪಾಯಿ ಪೇಮೆಂಟ್ ಮಾಡಬೇಕಾಗುತ್ತೆ ನಿಮಗೆ ಇಲ್ಲಿ ತೋರಿಸ್ತೀನಿ ನೋಡಬಹುದು ನೀವು ಯುಪಿಐ ಮುಖಾಂತರನೂ ಕೂಡ ಮಾಡ್ಕೋಬಹುದು ಹಾಗೇನೇ ಡೆಬಿಟ್ ಕಾರ್ಡ್ ಮೂಲಕನೂ ಕೂಡ ನೀವು ಇಲ್ಲಿ ಪೇಮೆಂಟ್ ಅನ್ನು ಮಾಡ್ಕೋಬಹುದಾಗಿದೆ ಸೋ ನೀವು ಎರಡನೇ ಆಪ್ಷನ್ಸ್ ಮೇಲೆ ಕ್ಲಿಕ್ ಅನ್ನು ಮಾಡ್ಕೊಂಡ್ರೆ ನಿಮಗೆ ಈ ರೀತಿಯಾಗಿ ಬಂದಿರುವಂತದ್ದು ಇಲ್ಲಿ ಹೈ ಅಗ್ರಿ ಮೇಲೆ ಕ್ಲಿಕ್ ಅನ್ನು ಮಾಡ್ಕೊಂಡು ಇಲ್ಲಿ ಪೇಮೆಂಟ್ ಅನ್ನು ಇಲ್ಲಿ ಪ್ರೊಸೀಡ್ ಮಾಡ್ಕೋಬೇಕಾಗುತ್ತೆ ನೋಡಬಹುದು ಇಲ್ಲಿ ಪೇಮೆಂಟ್ ಅಂತ ಒಂದು ಆಪ್ಷನ್ ಇದೆಯಲ್ಲ ಸೋ ಅದರ ಮೇಲೆ ಕ್ಲಿಕ್ ಅನ್ನು ಮಾಡ್ಕೋಬೇಕಾಗುತ್ತೆ ಸೋ ನೋಡಬಹುದು ನಾನು ಕ್ಲಿಕ್ ಅನ್ನು ಮಾಡ್ತಾ ಇದೀನಿ ಪ್ರೊಸೀಡ್ ಟು ಪೇಮೆಂಟ್ ಅಂತ ಸೋ ಅದರ ಮೇಲೆ ಕ್ಲಿಕ್ ಅನ್ನು ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಈ ರೀತಿಯಾಗಿ ಬಂದಿರುವಂತದ್ದು ಇಲ್ಲಿ ನಿಮಗೆ ಪೇಮೆಂಟ್ ಅನ್ನು ಕಂಪ್ಲೀಟ್ ಆಗಿ ಇಲ್ಲಿ ಕೊಟ್ಟಿರುವಂಥದ್ದು ಕರೆಕ್ಟಾಗಿ ನೋಡ್ಕೋಬಹುದು 106 ರೂಪಾಯಿ ಮತ್ತು 90 ಪೈಸೆ ಇಲ್ಲಿ ನೀವು ಪೇ ಮಾಡಬೇಕಾಗುತ್ತೆ ಸೊ ನೀವು ನೆಕ್ಸ್ಟ್ ಮೇಲೆ ಕ್ಲಿಕ್ ಅನ್ನು ಮಾಡ್ಕೊಂಡ ತಕ್ಷಣ ಈ ರೀತಿಯಾಗಿ ಬಂದಿರುತ್ತೆ ಇಲ್ಲಿ ನೋಡಬಹುದು 106 ರೂಪಾಯಿನ ನೀವು ಪೇ ಮಾಡಬೇಕಾಗುತ್ತೆ ನೀವು ಪೇಟಿಎಂ ಸ್ಕ್ಯಾನ್ ಕೂಡ ಮಾಡಿ ಇಲ್ಲಿ ಪೇಮನ್ನು ಮಾಡ್ಬೋದು ಹಾಗೆಯೇ ಡೆಬಿಟ್ ಕಾರ್ಡ್ ಕೂಡ ಮತ್ತು ಯು ಪಿ ಐ ಡಿ ಮೂಲಕನೂ ಕೂಡ ನೀವು ಇಲ್ಲಿ ಪೇಮೆಂಟನ್ನು ಮಾಡ್ಬೋದಾಗಿದೆ ಇಲ್ಲಿ ನೀವು ಗಮನಿಸಬಹುದು ಯು ಪಿ ಐ ಅನ್ನುವಂಥದ್ದು ಇಲ್ಲಿ ಬ್ಲ್ಯಾಕ್ ಆಗಿರುವಂಥದ್ದು ಏನಕ್ಕೆ ಅಂತಂದರೆ ಸರ್ವರ್ ಡನ್ ಆಗಿದೆ ಹಾಗಾಗಿ ಬ್ಲ್ಯಾಕ್ ಆಗಿರುವಂಥದ್ದು ನೀವೇನಾದರೂ ಅಪ್ಲೈ ಮಾಡಬೇಕಾದ್ರೆ ಏನಾದರೂ ಸರ್ವರ್ ಇತ್ತು ಅಂತಂದರೆ ನೀವು ಯು ಪಿ ಐಯಿಂದನೇ ನೀವು ಯು ಪಿ ಐ ಐಡಿಯನ್ನು ಹಾಕ್ಬಿಟ್ಟು ನೀವು ಪೇಮೆಂಟನ್ನು ಮಾಡ್ಬೋದು ಇಲ್ಲ ಸ್ಕ್ಯಾನ್ ಮಾಡಿ ಕೂಡ ನೀವು ಪೇಯನ್ನು ಮಾಡ್ಬೋದು ಇವಾಗ ನಾನು ಡೆಬಿಟ್ ಕಾರ್ಡ್ ಮೂಲಕ ಪೇ ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ ಸೊ ಡೆಬಿಟ್ ಕಾರ್ಡ್ ಮೇಲೆ ಕ್ಲಿಕ್ ಅನ್ನು ಮಾಡ್ಕೋತೀನಿ ಡೆಬಿಟ್ ಆರ್ ಕ್ರೆಡಿಟ್ ಅಂತಿದೆ ನೋಡ್ಬೋದು ಸೊ ಅದ್ರ ಮೇಲೆ ಕ್ಲಿಕ್ ಅನ್ನು ಮಾಡ್ಕೋತೀನಿ ನೋಡ್ಬೋದು ಇಲ್ಲಿ ನಾನು ಕ್ಲಿಕ್ ಅನ್ನು ಮಾಡಿದ್ದೀನಿ ಕ್ಲಿಕ್ ಅನ್ನು ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾಗಿ ಬಂದಿರುವಂಥದ್ದು ಇಲ್ಲಿ ಡೆಬಿಟ್ ಕಾರ್ಡ್ದು ನಂಬರನ್ನು ಎಂಟರ್ ಮಾಡ್ಕೋಬೇಕಾಗುತ್ತೆ ಹಾಗೆಯೇ ಎಕ್ಸ್ಪೈರಿ ಡೇಟ್ ಮತ್ತು ಸಿ ವಿ ವಿ ನಂಬರನ್ನು ಕೂಡ ನೀವು ಎಂಟರ್ ಮಾಡ್ಕೋಬೇಕಾಗುತ್ತೆ ಸೊ ನೋಡ್ಬೋದು ನಾನು ನಂಬರನ್ನು ಹಾಕಿಬಿಟ್ಟು ಎಕ್ಸ್ಪೈರಿ ಡೇಟ್ ಮತ್ತು ಸಿ ವಿ ವಿ ನಂಬರನ್ನು ಹಾಕ್ಬಿಟ್ಟು ಪೇ ಮೇಲೆ ಕ್ಲಿಕ್ ಅನ್ನು ಮಾಡ್ಕೋತೀನಿ ಸೊ ಸಿ ವಿ ವಿ ನಂಬರ್ ಬಂದ್ಬಿಟ್ಟು ನಿಮ್ಮೊಂದು ಡೆಬಿಟ್ ಕಾರ್ಡ್ ಬ್ಯಾಕ್ ಸೈಡ್ ಇರುತ್ತೆ ನೀಟಾಗಿ ನೋಡ್ಕೊಂಡು ಅದನ್ನು ಹಾಕೋಬೇಕಾಗುತ್ತೆ ನೋಡ್ಬೋದು ನಾನು ಒಂದು ಡೆಬಿಟ್ ಕಾರ್ಡ್ ನಂಬರನ್ನು ಎಂಟರ್ ಮಾಡ್ಕೊತಿದ್ದೀನಿ ಹಾಗೆಯೇ ಎಕ್ಸ್ಪೈರಿ ಡೇಟನ್ನು ಕೂಡ ಎಂಟರ್ ಮಾಡಿಕೊಂಡು ಪೇ ಮೇಲೆ ಕ್ಲಿಕ್ ಅನ್ನು ಮಾಡ್ಕೋತೀನಿ ಪೇ ಮೇಲೆ ಕ್ಲಿಕ್ ಅನ್ನು ಮಾಡಿದ ತಕ್ಷಣ ನೋಡ್ಬೋದು ನಿಮಗೆ ರೀತಿಯಾಗಿ ಲೋಡಿಂಗ್ ಅನ್ನು ತಗೋತಾ ಇರುತ್ತೆ ನಿಮ್ಮ ಒಂದು ಡೆಬಿಟ್ ಕಾರ್ಡ್ಗೆ ಅಥವಾ ಕ್ರೆಡಿಟ್ ಕಾರ್ಡ್ಗೆ ಯಾವ ಒಂದು ನಂಬರ್ ಮೊಬೈಲ್ ನಂಬರ್ ಲಿಂಕ್ ಆಗಿರುತ್ತೋ ಅದಕ್ಕೆ ಒಂದು ಒ ಟಿ ಪಿ ಆಗಿರುತ್ತೆ ಆ ಒಂದು ಒ ಟಿ ಪಿನ ನೀವು ಎಂಟರ್ ಮಾಡ್ಕೋಬೇಕಾಗುತ್ತೆ ನೋಡ್ಬೋದು ಇಲ್ಲಿ ಎಂಟರ್ ಮಾಡ್ಕೋಬೇಕಾಗುತ್ತೆ ಎಂಟರ್ ಮಾಡ್ಕೊಂಡು ಆದಮೇಲೆ ಸಬ್ಮಿಟ್ ಮೇಲೆ ಕ್ಲಿಕ್ ಅನ್ನು ಮಾಡ್ಕೋಬೇಕಾಗುತ್ತೆ ನೋಡ್ಬೋದು ನಾನು ಇಲ್ಲಿ ಒ ಟಿ ಪಿನ ಎಂಟರ್ ಮಾಡಿಕೊಂಡು ಸಬ್ಮಿಟ್ ಮೇಲೆ ಕ್ಲಿಕ್ ಅನ್ನು ಮಾಡ್ಕೋತೀನಿ ಕ್ಲಿಕ್ ಅನ್ನು ಮಾಡ್ಕೊಂಡು ಆದಮೇಲೆ ಈ ರೀತಿಯಾಗಿ ಲೋಡಿಂಗ್ ಅನ್ನು ತಗೋತಾ ಇರುವಂಥದ್ದು ಲೋಡಿಂಗ್ ಅನ್ನು ತಗೊಂಡಾದ್ಮೇಲೆ ಈ ರೀತಿಯಾಗಿ ಪ್ರೊಸೆಸಿಂಗ್ ಬರುವಂಥದ್ದು ಪ್ರೊಸೆಸಿಂಗ್ ಬಂದಾದ್ಮೇಲೆ ನೋಡ್ಬೋದು ಈ ರೀತಿಯಾಗಿ ಬಂದಿರುತ್ತೆ ಇಲ್ಲಿ ನೀವು ಏನು ಮಾಡಬೇಕು ಅಂದರೆ ಬ್ಯಾಕ್ ಹೋಗ್ಬಾರ್ದು ಹಾಗೆಯೇ ಇಲ್ಲಿ ಯಾವುದೇ ರೀತಿ ಏನು ಯೂಸ್ ಮಾಡ್ದೇನೆ ಸೊ ಮೊಬೈಲ್ನ ಹಂಗೆ ಇಟ್ಕೊಂಡಿದ್ರೆ ಆಟೋಮೆಟಿಕ್ಕಾಗಿ ಅದು ಲೋಡಿಂಗನ್ನು ತಗೊಳ್ಳುತ್ತೆ ಇಲ್ಲಿ ನೀವು ಒಂದು 3-4 ಸೆಕೆಂಡ್ ವೆಯ್ಟ್ ಮಾಡಿದ್ರೆ ಸೊ ಆಟೋಮೆಟಿಕ್ಕಾಗಿ ಅದೇ ಲೋಡಿಂಗನ್ನು ತಗೊಳ್ಳುತ್ತೆ ತೊಗೊಂಡಾದ್ಮೇಲೆ ಈ ರೀತಿಯಾಗಿ ಬರುವಂಥದ್ದು ಸೊ ಇಲ್ಲಿ ನೀವು ಗಮನಿಸ್ಬೋದು ಇಲ್ಲಿ ಪೇಮೆಂಟ್ ಆಗಿರುವಂಥದ್ದು ನಿಮ್ಮೊಂದು ಹೆಸರು ಬಂದಿರುತ್ತೆ ಹಾಗೆಯೇ ಎಷ್ಟು ಪೇಮೆಂಟ್ ಆಗಿದೆ ಅದನ್ನು ಬಂದಿರುತ್ತೆ ಅದಾದಮೇಲೆ ಇಲ್ಲಿ ಕಂಟಿನ್ಯೂ ಅಂತಿದೆಯಲ್ಲ ಅದರ ಮೇಲೆ ನೀವು ಕ್ಲಿಕ್ ಅನ್ನು ಮಾಡ್ಕೋಬೇಕಾಗುತ್ತೆ ಕ್ಲಿಕ್ ಅನ್ನು ಮಾಡ್ಕೊಂಡು ಆದಮೇಲೆ ಈ ರೀತಿಯಾಗಿ ಬಂದಿರುತ್ತೆ ಸೊ ಇಲ್ಲಿ ನೀವು ನೋಡ್ಬೋದು ಸೊ ಈ ರೀತಿಯಾಗಿ ನಿಮ್ಮೊಂದು ನೇಮ್ ಎಲ್ಲ ಬಂದಿರುತ್ತೆ ಸೊ ಇಲ್ಲಿ ನೀವು ಕರೆಕ್ಟ್ ಆಗಿದೆಯಾ ಅಂತ ಚೆಕ್ ಮಾಡ್ಕೋಬೇಕಾಗುತ್ತೆ ಚೆಕ್ ಮಾಡ್ಕೊಂಡು ಆದಮೇಲೆ ಇಲ್ಲಿ ಕೆಳಗಡೆ ಒಂದು ಬಾಕ್ಸ್ ಅನ್ನುವಂಥದ್ದು ಇದೆ ನಿಮಗೆ ಮಾರ್ಕ್ ಮಾಡಿ ತೋರಿಸ್ತೀನಿ ಸೊ ಈ ಒಂದು ಬಾಕ್ಸ್ ಮೇಲೆ ಕ್ಲಿಕ್ ಅನ್ನು ಮಾಡಿಕೊಂಡು ಇಲ್ಲಿ ಕೆಳಗಡೆ ಇನ್ನೊಂದು ಆಪ್ಷನ್ ಇದೆ ಸೊ ನೀವು ಅದರ ಮೇಲೆ ಕ್ಲಿಕ್ ಅನ್ನು ಮಾಡ್ಕೋಬೇಕಾಗುತ್ತೆ ಸೊ ಅದನ್ನು ಕೂಡ ನಿಮಗೆ ಮಾರ್ಕ್ ಮಾಡಿ ತೋರಿಸ್ತೀನಿ ಸೊ ಇಲ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ ಅನ್ನು ಮಾಡ್ಕೋಬಾರ್ದು ಕಂಟಿನ್ಯೂ ಮೇಲೆ ಕ್ಲಿಕ್ ಅನ್ನು ಮಾಡಿದ್ರೆ ಅದು ವರ್ಕ್ ಆಗಲ್ಲ ಅದಕ್ಕಿಂತ ಮುಂಚೆ ನಾನು ಮಾರ್ಕ್ ಮಾಡಿದ್ದೀನಲ್ಲ ಸೊ ಅದರ ಮೇಲೆ ಕ್ಲಿಕ್ ಅನ್ನು ಮಾಡ್ಕೋಬೇಕು ಸೊ ಕ್ಲಿಕ್ ಅನ್ನು ಮಾಡ್ಕೊಂಡು ಆದಮೇಲೆ ನಿಮಗೆ ಈ ರೀತಿಯಾಗಿ ಬರುತ್ತೆ ಸೊ ಇಲ್ಲಿ ನಾನು ಮಾರ್ಕ್ ಮಾಡ್ತೀನಲ್ಲ ಅದರ ಮೇಲೆ ಕ್ಲಿಕ್ ಅನ್ನು ಮಾಡ್ಕೋಬೇಕಾಗುತ್ತೆ ಕ್ಲಿಕ್ ಅನ್ನು ಮಾಡ್ಕೊಂಡು ಆದಮೇಲೆ ನೆಕ್ಸ್ಟ್ ಪೇಜ್ಗೆ ಕರ್ಕೊಂಡು ಹೋಗುತ್ತೆ ನೋಡ್ಬೋದು ಸೊ ಈ ರೀತಿಯಾಗಿ ಬಂದಿರುತ್ತೆ ನೀವು ಇಲ್ಲಿ ಒ ಟಿ ಪಿನ ಎಂಟರ್ ಮಾಡ್ಕೋಬೇಕಾಗುತ್ತೆ ನಿಮ್ಮೊಂದು ಮೊಬೈಲ್ ನಂಬರ್ಗೆ ಒ ಟಿ ಪಿ ಹೋಗಿರುತ್ತೆ ಸೊ ಅದನ್ನು ನೋಡಿಕೊಂಡು ಇಲ್ಲಿ ಒ ಟಿ ಪಿನ ಎಂಟರ್ ಮಾಡ್ಕೋಬೇಕಾಗುತ್ತೆ
ಮಾಡ್ಕೋಬೇಕಾಗುತ್ತೆ. ಎಂಟರ್ ಮಾಡ್ಕೊಂಡು ಆದ್ಮೇಲೆ ಸೊ ನೋಡ್ಬೋದು ಇಲ್ಲಿ ಸಬ್ಮಿಟ್ ಅಂತಿದೆಯಲ್ಲ, ಅದರ ಮೇಲೆ ನೀವು ಕ್ಲಿಕ್ಕನ್ನು ಮಾಡ್ಕೋಬೇಕಾಗುತ್ತೆ. ಸೊ ನೋಡ್ಬೋದು ನಾನು ಮಾರ್ಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ಕನ್ನು ಮಾಡ್ಕೊಂಡು ಆದ್ಮೇಲೆ ಸೊ ನೋಡ್ಬೋದು ನಿಮಗೆ ಈ ರೀತಿಯಾಗಿ ಬಂದಿರುವಂಥದ್ದು. ಈ ರೀತಿಯಾಗಿ ಬಂದಾದ್ಮೇಲೆ ನೋಡ್ಬೋದು ಇಲ್ಲಿ ಕಂಟಿನ್ಯೂ ಅಂತಿದೆಯಲ್ಲ, ಅದರ ಮೇಲೆ ನೀವು ಕ್ಲಿಕ್ಕನ್ನು ಮಾಡ್ಕೋಬೇಕಾಗುತ್ತೆ. ಸೊ ನೋಡ್ಬೋದು ನಾನು ಕ್ಲಿಕ್ಕನ್ನು ಮಾಡ್ಕೋತಾ ಇದ್ದೀನಿ. ಕ್ಲಿಕ್ಕನ್ನು ಮಾಡ್ಕೊಂಡು ಆದ್ಮೇಲೆ ನೆಕ್ಸ್ಟ್ ನಿಮಗೆ ಈ ರೀತಿಯಾಗಿ ಓಪನ್ ಆಗಿರುವಂಥದ್ದು, ಇದು NSDL ವೆಬ್ಸೈಟ್ ಆಗಿರುವಂಥದ್ದು. ಇಲ್ಲಿ ನೀವು ಆಧಾರ್ ಕಾರ್ಡನ್ನು ವೆರಿಫೈ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ಇರ್ತಕ್ಕಂಥ ಬಾಕ್ಸ್ ಮೇಲೆ ಕ್ಲಿಕ್ಕನ್ನು ಮಾಡಿ ಇಲ್ಲಿ ಆಧಾರ್ ಕಾರ್ಡನ್ನು ವೆರಿಫೈ ಮಾಡಬೇಕಾಗುತ್ತೆ. ಸೊ ನೋಡ್ಬೋದು ನಾನು ಆಧಾರ್ ಕಾರ್ಡ್ ನಂಬರನ್ನು ಟೈಪ್ ಮಾಡ್ತಿರುವಂಥದ್ದು. ಕ್ಲೀನಾಗಿ ನೋಡಿಕೊಂಡು ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರನ್ನು ಇಲ್ಲಿ ಟೈಪ್ ಮಾಡ್ಕೋಬೇಕಾಗುತ್ತೆ. ಟೈಪ್ ಮಾಡ್ಕೊಂಡು ಆದಮೇಲೆ ಇಲ್ಲಿ ಸೆಂಡ್ OTP ಅಂತ ಒಂದು ಆಪ್ಷನ್ ಇದೆ. ಸೊ ಅದರ ಮೇಲೆ ನೀವು ಕ್ಲಿಕ್ಕನ್ನು ಮಾಡ್ಕೋಬೇಕಾಗುತ್ತೆ. ನಿಮಗೆ ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡ್ಬೋದು, ಸೆಂಡ್ OTP. ಸೊ ಅದರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡು ಆದಮೇಲೆ ನಿಮಗೆ ಈ ರೀತಿಯಾಗಿ ಲೋಡಿಂಗನ್ನು ತೊಗೊಂಡಿರುವಂಥದ್ದು. ಇವಾಗ ನಿಮ್ಮೊಂದು ಆಧಾರ್ ಕಾರ್ಡ್ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ OTP ಆಗಿರುತ್ತೆ, ಆ ಒಂದು OTPಯನ್ನು ಇಲ್ಲಿ ಎಂಟರ್ ಮಾಡ್ಕೋಬೇಕಾಗುತ್ತೆ. ಎಂಟರ್ ಮಾಡಿಕೊಂಡು ಇಲ್ಲಿ ಆಧಾರನ್ನು ವೆರಿಫೈ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೀವು OTPಯನ್ನು ಎಂಟರ್ ಮಾಡ್ಕೊಂಡು ಆದಮೇಲೆ ಪಕ್ಕದಲ್ಲಿ ಒಂದು ವೆರಿಫೈ ಅನ್ನುವಂಥ ಒಂದು ಆಪ್ಷನ್ ಬರುತ್ತೆ. ಸೊ ಅಲ್ಲಿ ವೆರಿಫೈ ಮೇಲೆ ಕ್ಲಿಕ್ಕನ್ನು ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡ್ಬೋದು ವೆರಿಫೈ ಅನ್ನುವಂಥ ಒಂದು ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಳಿ. ಕ್ಲಿಕ್ಕನ್ನು ಮಾಡ್ಕೊಂಡಾದ್ಮೇಲೆ ಈ ರೀತಿಯಾಗಿ ಲೋಡಿಂಗನ್ನು ತೊಗೊಳ್ತಾ ಇರುತ್ತೆ. ಸೊ ಲೋಡಿಂಗನ್ನು ತೊಗೊಂಡಾದ್ಮೇಲೆ ನಿಮಗೆ ಈ ರೀತಿಯಾಗಿ ಮತ್ತೆ ಇನ್ನೊಂದು ಪೇಜ್ ಓಪನ್ ಆಗಿರುವಂಥದ್ದು. ಸೊ ನೋಡ್ಬೋದು ಈ ರೀತಿಯಾಗಿ ಓಪನ್ ಆಗಿದೆ. ಇಲ್ಲಿ ನೀವು ಗಮನಿಸ್ಬೋದು ನಿಮ್ಮೊಂದು ಪಾನ್ ಕಾರ್ಡ್ ಆನ್ಲೈನ್ ಅಪ್ಲಿಕೇಶನ್ ಅನ್ನುವಂಥದ್ದು ಕಂಪ್ಲೀಟ್ ಆಗಿ ಸಕ್ಸಸ್ಫುಲ್ ಆಗಿ ಸಬ್ಮಿಟ್ ಆಗಿರುವಂಥದ್ದು. ಇಲ್ಲಿ ನಿಮ್ಮೊಂದು ಅಕ್ಲಾಂಟ್ಮೆಂಟ್ ಅನ್ನುವಂಥದ್ದು ಬಂದಿರುವಂಥದ್ದು. ಇಲ್ಲಿ ನಿಮ್ಮೊಂದು ಪಾಸ್ವರ್ಡನ್ನು ಹಾಕಿದ್ರೆ ಇಲ್ಲಿ ಅಕ್ಲಾಂಟ್ಮೆಂಟ್ ಅನ್ನುವಂಥದ್ದು ಓಪನ್ ಆಗುತ್ತೆ. ಪಾಸ್ವರ್ಡ್ ಏನು ಅಂತಂದರೆ ನಿಮ್ಮೊಂದು ಡೇಟ್ ಆಫ್ ಬರ್ತ್ ಅನ್ನು ಹಾಕಬೇಕಾದ್ರೆ ಯಾವುದೇ ಚಿಹ್ನೆಯನ್ನು ಯೂಸ್ ಮಾಡಬಾರ್ದು. ನಿಮ್ಮೊಂದು ಡೇಟ್ ಆಫ್ ಬರ್ತನ್ನು ನೀವು ಹಾಕಿದ್ರೆ ನಿಮ್ಮೊಂದು ಅಕ್ಲಾಟ್ಮೆಂಟ್ ಅನ್ನುವಂಥದ್ದು ಓಪನ್ ಆಗುತ್ತೆ. ನಿಮಗೆ ಇಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡ್ಬೋದು. ಇಲ್ಲಿ ನಾನು ಯಾವುದೇ ಚಿಹ್ನೆಯನ್ನು ಯೂಸ್ ಮಾಡ್ತೇನೆ, ಡೇಟ್ ಆಫ್ ಬರ್ತನ್ನು ಹಾಕ್ತೀನಿ. ಸೊ ನೋಡ್ಬೋದು ಡೇಟ್ ಆಫ್ ಬರ್ತನ್ನು ಹಾಕ್ತಾ ಇದ್ದೀನಿ. ಸೊ ಹಾಕ್ಬಿಟ್ಟು ಓಕೆ ಮೇಲೆ ಕ್ಲಿಕ್ಕನ್ನು ಮಾಡ್ಕೋತೀನಿ. ಸೊ ನೋಡ್ಬೋದು ಹಾಕಿ ಓಕೆ ಮೇಲೆ ಕ್ಲಿಕ್ಕನ್ನು ಮಾಡ್ತಿದ್ದಾಗೇ ಇಲ್ಲಿ ನಿಮ್ಮೊಂದು ಅಕ್ಲಾಟ್ಮೆಂಟ್ ಅನ್ನುವಂಥದ್ದು ಬಂದಿರುವಂಥದ್ದು. ಸೊ ಈಸಿಯಾಗಿ ನೀವು ನಿಮ್ಮೊಂದು ಪಾನ್ ಕಾರ್ಡನ್ನು ನಿಮ್ಮೊಂದು ಮೊಬೈಲ್ನಲ್ಲೇ ಈಸಿಯಾಗಿ ಹಾಕೋಬೋದು. ಕೇವಲ 107 ರೂಪಾಯಿಗೆ ನಿಮ್ಮೊಂದು ಮನೆಯಲ್ಲೇ ಕುಂತ್ಕೊಂಡು ನಿಮ್ಮೊಂದು ಮೊಬೈಲ್ನಲ್ಲೇ ನೀವು ಪಾನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸ್ಕೋಬೋದು. ಇಲ್ಲಿ ಪಾನ್ ಕಾರ್ಡ್ ಅನ್ನುವಂಥದ್ದು 3 ದಿನದಲ್ಲಿ ನಿಮ್ಮೊಂದು ಮೇಲ್ಗೆ ಬರುತ್ತೆ, ಹಾಗೆಯೇ 10 ದಿನದ ಒಳಗೆ ನಿಮ್ಮೊಂದು ಮನೆಗೆ ಸ್ಮಾರ್ಟ್ ಕಾರ್ಡ್ ಅನ್ನುವಂಥದ್ದು ಬಂದು ತಲುಪುತ್ತೆ. ಈಸಿಯಾಗಿ ನೀವು ಇಲ್ಲಿ ಪಾನ್ ಕಾರ್ಡ್ಗೆ ಅಪ್ಲೈನ ಮಾಡ್ಕೋಬೋದು. ಗೈಸ್, ನಿಮಗೆ ಯಾವ ರೀತಿ ಮೇಲ್ ಬರುತ್ತೆ ಅಂತಂದ್ಬಿಟ್ಟು ಇವಾಗ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇವಾಗ ನಿಮ್ಮೊಂದು ಮೊಬೈಲ್ನಲ್ಲಿ ಜಿಮೇಲ್ ಅನ್ನುವಂಥ ಒಂದು ಅಪ್ಲಿಕೇಶನ್ ಓಪನ್ ಮಾಡ್ಕೋಬೇಕಾಗುತ್ತೆ. ನೋಡ್ಬೋದು ನನ್ನ ಒಂದು ಮೊಬೈಲ್ನಲ್ಲಿ ಜಿಮೇಲ್ ಅನ್ನುವಂಥ ಒಂದು ಅಪ್ಲಿಕೇಶನ್ನ ಓಪನ್ ಮಾಡ್ಕೋತೀನಿ. ಇಲ್ಲಿ ನೋಡ್ಬೋದು ಇಲ್ಲಿ ಮೆಸೇಜ್ ಅನ್ನುವಂಥದ್ದು ಬಂದಿರುವಂಥದ್ದು. ಇವಾಗ ನಾನು ಅಪ್ಲೈ ಮಾಡಿದ್ದೀನಿ, ಆ ಒಂದು ಅಪ್ಲೈ ಮಾಡಿರ್ತಕ್ಕಂಥ ಅಕ್ಲೈನ್ಮೆಂಟ್ ಅನ್ನುವಂಥದ್ದು ಇಲ್ಲಿ ಬಂದಿದೆ. ಇಲ್ಲಿ ನಾವು ಪೇಮೆಂಟ್ ಮಾಡಿರ್ತಕ್ಕಂಥ ಪೇಮೆಂಟ್ ಸ್ಲಿಪ್ಪು ಕೂಡ ಬಂದಿರುತ್ತೆ, ಹಾಗೆಯೇ ಅಕ್ಲೈನ್ಮೆಂಟು ಕೂಡ ಬಂದಿರುತ್ತೆ. ಹಾಗೆಯೇ ನಾನು ಈ ಒಂದು ಅಪ್ಲಿಕೇಶನ್ ಹಾಕೋದಕ್ಕಿಂತ ಮುಂಚೆನೇ ನಾನೊಂದು ಅಪ್ಲಿಕೇಶನ್ ಹಾಕಿದ್ದೆ ಪಾನ್ ಕಾರ್ಡ್ದು. ಸೊ ಅದು ಪಾನ್ ಕಾರ್ಡ್ ಬಂದಿದೆ, ಇವಾಗ 3 ದಿನ ಕಂಪ್ಲೀಟ್ ಆಗಿದೆ, ಹಾಗಾಗಿ ಪಾನ್ ಕಾರ್ಡ್ ಅನ್ನುವಂಥದ್ದು ಬಂದಿದೆ ಮೇಲ್ಗೆ. ಸೊ ಅದನ್ನು ಓಪನ್ ಮಾಡಿ ನಿಮಗೆ ಫಾರ್ ಎಕ್ಸಾಂಪಲ್ ಆಗಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ಬೋದು ಮತ್ತೆ ನಿಮಗೆ ಇಲ್ಲಿ ನಿಮ್ಮೊಂದು ಡೇಟ್ ಆಫ್ ಬರ್ತ್ ಅನ್ನು ಹಾಕಬೇಕಾಗುತ್ತೆ ಪಾಸ್ವರ್ಡ್ ಆಗಿ ಹಾಕಿದಾಗೆ ನೋಡ್ಬೋದು ಈ ರೀತಿಯಾಗಿ ಬಂದಿರುವಂಥದ್ದು. ಈ ರೀತಿಯಾಗಿ ನೀವು 3 ದಿನದ ಒಳಗೆ ನಿಮ್ಮೊಂದು ಪಾನ್ ಕಾರ್ಡನ್ನು ಪಡ್ಕೋಬೋದು. ನಿಮ್ಗೇನಾದ್ರು ಅರ್ಜೆಂಟ್ ಇತ್ತು ಅಂತಂದ್ರೆ ಇದನ್ನು ತೆಗೆಸ್ಕೊಂಡು ನಿಮ್ಮ ಕೆಲಸ ಕಾರ್ಯಗಳಿಗೆ ಯೂಸ್ ಮಾಡ್ಕೋಬೋದು. ನಿಮ್ಮ ಒಂದು ಸ್ಮಾರ್ಟ್ ಕಾರ್ಡ್ ಬರುವವರೆಗೂ ಅದು ಕೂಡ 10 ದಿನದ ಒಳಗೆ ಬಂದು ತಲುಪುತ್ತೆ. ಸೊ ಈ ರೀತಿಯಾಗಿ ನೀವು ಈಸಿಯಾಗಿ ನಿಮ್ಮೊಂದು ಮನೆಯಲ್ಲೇ ಕುಂತ್ಕೊಂಡು ಪಾನ್ ಕಾರ್ಡ್ಗೆ ಅಪ್ಲೈನ ಮಾಡ್ಕೋಬೋದು. ಗೈಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂತಂದರೆ ಇದನ್ನು ನಿಮ್ಮ ಎಲ್ಲ ಸ್ನೇಹಿತರು ಕೂಡ ಶೇರ್ ಮಾಡಿ, ಅವರು ಕೂಡ ಇದರ ಬಗ್ಗೆ ತಿಳಿದುಕೊಳ್ಳಿ, ಅಗತ್ಯ ಇರತಕ್ಕಂಥವ್ರಿಗೆ ಕೂಡ ಶೇರ್ ಮಾಡಿ. ಇದನ್ನು ನೀವು ಪಾರ್ಟ್ ಟೈಮ್ ಜಾಬ್ ಆಗಿ ಕೂಡ ಮಾಡ್ಕೋಬೋದು, ಹಾಗೆಯೇ ಹಣವನ್ನು ಕೂಡ ನೀವು ಸಂಪಾದನೆ ಮಾಡ್ಕೋಬೋದು. ಗೈಸ್, ನಾವು ನಿಮ್ಮಿಂದ ಬಯಸೋದು ಒಂದು ಲೈಕ್ ಅಷ್ಟೇ. ದಯವಿಟ್ಟು ಲೈಕನ್ನು ಮಾಡಿ, ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗೆ ಕಾಣುವಂತಹ ಬ್ಲ್ಯಾಕ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಅಲ್ಲೇ ಬರ್ತಕ್ಕಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ಯಾವುದೇ ಒಂದು ವೀಡಿಯೋಸ್ ಹಾಕೋರು ಕೂಡ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ ಮುಂದಿನ ಒಂದು ವೀಡಿಯೋದಲ್ಲಿ ಸಿಗೋಣಂತೆ. ಬೈ ಗೈಸ್.